ವಿಜಯಾಂಗನೇ ಕರ ಪಿಡಿದೆಳೆಯುತ್ತೆ ನಿನ್ನ ಕರ ಪಿಡಿದೆಳೆಯುತ್ತೆ ನಿನ್ನ ರುದಿರನ ಮಣ್ಣಕ್ಕೆ ತೆಪ್ಪೆನು ಪರಮಾನಂದವನ ಖರ್ಚಿಸಿ ನಿನ್ನ ಹವದ ತಲೆಯೊಡಿದು ಪರೀಕ್ಷಣ ತಲೆಯೊಡಿದು ಪರೀಕ್ಷಣ ನಳಿನಾಂಬಿಕೆ ನಾನಂತೆ ನೋಡೆಣ್ಣೆಯ ದೊಡ್ಡ ಜೈ ಚಾಮುಂಡನೇ ಕೇಳು ನತುರಿಕಾ ವ್ರತ ಚೇಷ್ಟೆ ನವರ್ಯಾಂಜಲಿ ಭಾವಿತು ನರಾಪಾಯಂ ನಾಪಿಜಿತ್ತು ನಾ ಸ್ಫೋಟ ಎನ್ನ ಚಕಳೇತ್ಸರಂ ಪ್ರತಪಿನ ರಾವಯತ್ ದುರಾತ್ಮ ಕೈಯಿಂದ ಚಪ್ಪಾಳೆಯನ್ನು ತಟ್ಟಬಾರದು ನೀರನ್ನು ಬೊಗಸೆಯಲ್ಲಿ ಕುಡಿಯಬಾರದು ಯಾವ ಪದಾರ್ಥವನ್ನು ಕಾಲಿನಿಂದ ಚಿಮ್ಮಬಾರದು ಎಂಬ ವೇದಗಳ ತತ್ವವನ್ನು ನೀನರಿಯೇ ನೀನು ಆರ್ಭಟಿಸುತ್ತಾ ಬಂದರೆ ನಾನು ಹೆದರುವವಳೆಂದರಿತೆಯ ನೋಡು ನಿನ್ನಣ್ಣ ಹಿಂದಕ್ಕೆ ಬರಕ ಫುಲ್ ಹಿಂದಕ್ಕೆ ಬಾ ಅಲ್ಲಕ್ಕ ಹಿಂದಕ್ಕೆ ಬರಕ ಅಡಗಿರ್ಪೆಯ ಚಾಮುಂಡನೆ ನತುರಿಕಾ ವ್ರತ ಚೇಷ್ಟೆ ನವರ್ಯಾಂಜಲಿ ಭಾವಿತು ನರಾಪಾಯ ನಾ ಸ್ಫೋಟ ಎನ್ನ ಚಕಲೇಶ್ವರಂ ರಕ್ತಪಿನ ರಾವಯತ್ತು ಅಂದರೆ ಕೈಯಲ್ಲಿ ಚಪ್ಪಾಳೆಯನ್ನು ತಟ್ಟಬಾರದು ಬೊಗಸೆಯಲ್ಲಿ ನೀರನ್ನು ಕುಡಿಯಬಾರದು ಯಾವ ಪದಾರ್ಥವನ್ನು ಕಾಲಿನಿಂದ ಚಿಮ್ಮಬಾರದು ಎಂಬ ವೇದಗಳ ತತ್ವವನ್ನು ನೀನರಿಯೇ ನೀನು ಆರ್ಭಟಿಸುತ್ತಾ ಬಂದರೆ ನಾನು ಹೆದರುವವಳೆಂದರಿತೆಯ ನೋಡು ನಿನ್ನ ಚಂಡನ ಸ್ಥಿತಿಯನ್ನು ನೋಡಿ ಸುಮ್ಮನೆ ಹಿಂದಕ್ಕೆ ತೊಲಗೋ ದುರಾತ್ಮ ಯಾರೋ ಚಂಡಿ ಶ್ರೇಷ್ಠ ದುರಂದನಾದ ನನ್ನ ಅಣ್ಣ ನುಂಗುವೆಂದು ಮೃತ್ಯುವಿಗೆ ಅಮತರನ್ನು ಕೊಟ್ಟು ಕರೆಸಿಕೊಂಡಂತೆ ಪರಾಕ್ರಮಿಯಾದ ನನ್ನೊಡನಿದ್ದಕ್ಕೆ ಬಂದೆಯ ನೋಡು ಆದರೆ ಗಗನವನ್ನು ನಡುಗಿಸುವ ಚಾಮುಂಡಾಸುರ ಭೀಕರ ಶರವನ್ನು ಎಲ್ಲವೋ ಚಾಮುಂಡನೆ ಸಾಕು ಮಾಡು ನಿನ್ನ ಪೊಳ್ಳು ಅಹಂಕಾರವನ್ನು ಕೇಳು ದೇಶ ದೇಶೆ ಕಳತ್ರಾಣಿ ದೇಶ ದೇಶೇಚ ಬಾಂಧವ ತಂತು
ತಂತು ದೇಶಾನ ಪರ್ಯಾಮಿ ಯತ್ರ ಭ್ರಾತ ಸಹೋದರ ದೀವಾಭೀತ. ನನ್ನೊಡನೆ ಯುದ್ಧ ಮಾಡಬೇಕಾದರೆ ನಿನ್ನ ಹೆಂಡತಿ ಮಕ್ಕಳು ಬಂಧು ಬಾಂಧವರ ಆಸೆಯನ್ನು ಮರೆತು ಮತ್ತು ನಿನ್ನಣ್ಣ ಚಂಡಾಸುರನ ಸ್ಥಿತಿಯನ್ನಿರಿದು ಸುಮ್ಮನೆ ಹಿಂದಕ್ಕೆ ತೊಲಗು. ಇಲ್ಲವಾದರೆ ಈ ಮಾರಿಕ ಕಾಲಭೃಂಗನನ್ನು ಸಂಹರಿಸಿದ ಈ ಚಾಮುಂಡಿಯೊಡನೆ ಹೋರಾಡಿ ಸುಮ್ಮನೆ ನಿನ್ನ ಪ್ರಾಣವನ್ನೇತಕ್ಕೆ ಕಳೆದುಕೊಳ್ಳುವೆ. ಬೇಡ, ನನ್ನ ಮಾತನ್ನು ಕೇಳಿ ಸುಮ್ಮನೆ ಹಿಂದಕ್ಕೆ ತೊಲಗೋ ದುರಾತ್ಮ. ಎಲ್ಲ ನಾರಿ ನನ್ನಲ್ಲೇ ಹಿತೋಪದೇಶಬೇಕು. ಶಕ್ತವಿಲ್ಲ, ಸಾಗರ ಸಿಟ್ಟಿನಲ್ಲಿ ಬರುತ್ತಿರುವ ತೆರೆಗಳ ಮಹಾಮೇರುವನ್ನು ಎದುರಿಸಬಹುದೇ. ದೂರಾಚಾರಣಿ ನೀನೊಬ್ಬಳೇಕೆ ಈ ಪಾತಕಿಗಳಾದ ದೇವತೆಗಳನ್ನು ಸೇರಿ ಒಮ್ಮೆಲೆ ಬಾಣ ಪ್ರಯೋಗಿಸು. ಅವುಗಳ ಗಂಟು ಕಟ್ಟಿ ನಿಮ್ಮ ದೂರಕರ ಶವಗಳನ್ನೊಟ್ಟಿ ಅಂಬುಗಳ ಕಷ್ಟದಿಂದ ಶವ ಸಂಸ್ಕಾರ ಮಾಡಿಸಲು ಸಿದ್ಧರಿರುವೆ. ಓಂ ನಿರ್ಣಯಿಸಕ್ಕೆ ಎಲ್ಲವೋ ಚಾಮುಂಡನೇ ಕೇಳು. ಪ್ರಾದ್ಯಾಮಿ ಮಹಿತಿಂ ವಿದ್ಧಿಂ ವರ್ತೇಶ ಪಿತುರಜ್ಞಾಯ ಪುತ್ರಸ್ಥ ಪಿತುರಜ್ಞಾಯೇ ಪರಮಂ ಭೂಷಣಂ ಸ್ತುತಂ. ಅಂದರೆ ದುರಾತ್ಮ ಕೇಳು, ಎಂಥ ದೊಡ್ಡ ಪದವಿ ಬಂದರೂ ತಂದೆ ತಾಯಿಗಳ ಆಜ್ಞಾನುಸಾರ ನಡೆಯಲೇಬೇಕು. ಅವರ ಆಜ್ಞೆಯೇ ಮಗನಿಗೆ ದೊಡ್ಡಸ್ತಿಕೆ. ನೀವಾದರೋ ರಾಕ್ಷಸರು ಮಾತಾ ಪಿತೃಗಳ ಆಜ್ಞೆಯಲ್ಲಿ ಬೆಳೆದವರೇ ಅಲ್ಲ. ಗಂಭೀರ ತತ್ವವನ್ನರಿಯದ ನಿಮ್ಮನ್ನು ಹಾಗೆ ಬಿಟ್ಟರೂ ಪ್ರಯೋಜನವಿಲ್ಲ. ಸುಮ್ಮನೆ ನಿಲ್ಲು ಯುದ್ಧಕ್ಕೆ. ನಾರಿ ಮಾತಿನ ಮಂಟಪದಲ್ಲಿ ಮದ ಬಂದು ತೂಗುತ್ತಿಯ ಚೋರಿ ಎತ್ತನಾಗು ಕಂಠನ ನೋಡು. ರಕ್ತ ಬೀಜಾಸುರನೆಂದರೆ ಜಗತ್ತೇ ತತ್ತರಿಸಿದು. ಅಂದ ಮೇಲೆ ಅಬಲೆಯಾದ ನೀರು ರಕ್ತ ಬೀಜಾಸುರನಲ್ಲಿ ವೈರತ್ವ ಬೆಳೆಸಿ ಚಿತವಲ್ಲ. ಕೇಳು, ನನ್ನಣ್ಣ ಚಂಡಾಸುರನನ್ನು ಸೇನಾ ನಾಯಕನಾದ ಸುಗ್ರೀವಾಸುರನನ್ನು ಸಂಹರಿಸಿದ್ದರು. ನೀನು ಮಾತ್ರ ನಮ್ಮ ರಕ್ತ ಬೀಜವನ್ನು ಒರೆಸುವುದಾದರೆ ಅದೆಲ್ಲವನ್ನು ಮನುಷ್ಯರು ಭೂತ ಹೋರಾಡಿ ಪ್ರಾಣವನ್ನೇ ಕಳೆದುಕೊಳ್ಳುವೆ. ಓಂ ದಿಲ್ಲಿದ್ದಕ್ಕೆ ಎಲ್ಲವೋ ಚಾಮುಂಡನೆ, ರಕ್ತ ಬೀಜನು ಕುಹಕನು, ಜಾರನು, ಚೋರನು, ಅಧರ್ಮಿಯು ಮತ್ತು ಮಹಾ ಕಠೋರನು. ಅವನೆಂಥ ಪರಾಕ್ರಮಿಯಾದರೂ ನನ್ನ ಅಸ್ತ್ರಗಳ ಮುಂದೆ ನಿಮ್ಮ ಆಟವು ಸಾಗುವಂತಿಲ್ಲ. ಮತ್ತು ನಿನ್ನನ್ನು ಯುದ್ಧ ಭೂಮಿಯಿಂದ ಹಿಂದಕ್ಕೆ ಕಳುಹಿಸುವುದು ಇಲ್ಲ. ನಿಲ್ಲ ಯುದ್ಧಕ್ಕೆ ಮತ ಅಂದ. ಕೆಲ ಬಡಿವಾರ ನಾರಿ ನನ್ನ ನಿಟ್ಟು ಉದಾಸೀನತೆಂದು ಧರಿಸಿರಲೇ. ನೋಡು, ಹಾಗಾದರೆ ಸಿಡಿನ ಸರಸರ ಚಿಕ್ಕಿನುಂಟು ಮಾಡ ಶರವನ್ನು ಪ್ರೇಮಿಸುವನು. ನೋಡಿ ಶರಣದ ಟೆಂಕಾರವನ್ನು. ಎಲ್ಲವೋ ಚಾಮುಂಡನೆ, ಧರ್ಮ ಯುದ್ಧವಿದು ಕುಕರ್ಮಿಗಳಾದ ನಿಮಗೆ ಜಯವಿಲ್ಲ. ಅಥವಾ ಸಾಗರದ ನಿಟ್ಟಿನಲ್ಲಿ ಬರುತ್ತಿರುವ ಮಹಾಮೇರುಗಳನ್ನು ಅಂಜಿಸಲು ಸಾಧ್ಯವೇ? ಹುಲ್ಲು ಕಡ್ಡಿಯಂತಿರುವ ನಿನ್ನ ಸಹಸ್ರ ಬಾಣಗಳು ನನ್ನನ್ನು ಕದಲಿಸುವುದಕ್ಕೂ ಸಾಧ್ಯವಿಲ್ಲ. ನಿನಗಂತೂ ರಣಭೂಮಿಯಿಂದ ಹಿಂದಕ್ಕೆ ಕಳುಹಿಸುವುದೂ ಇಲ್ಲ. ನಿಲ್ಲ ಯುದ್ಧಕ್ಕೆ. ನಿನ್ನ ಅಸ್ತ್ರ ಸರಪಟಕ್ಕೆ ಇರುವಂತೆ ಕುಟಿಲಾತ್ಮಳೆ ಇದೋ ಸಹಿಸಿಕೋ. ಎಲ್ಲವೋ ಬಡ ಚಾಮುಂಡನೆ, ಈ ನೋಡು, ಈ ಜಗತ್ತಿನ ಕಣ್ಣಿನಿಗೆ ಚಂಡಿ ಚಾಮುಂಡಿ ರೂಪವನ್ನು ಧರಿಸಿದ್ದೇನೆ. ಇನ್ನು ಯುದ್ಧ ಮಾಡೋ ಅಥವಾ ನನ್ನೊಡನೆ. ಗಿರಿಗಳ ಕದರುತ್ತೆ ಬರುತ್ತಿದೆ. ಬಿಡುವಿ ಸರ್ಪಾಕ್ಷವನ್ನು ಕರುಣೆ ಕಡೆಗಾಣಿತಿ ಶರದಿಯ ಕಡೆಗಾಣಿತಿ ಶರದಿಯ ತಡವಿಲ್ಲದ ಮರಣವಿಲ್ಲ ಶಪ ಶರದಾಹು ಸುಡನೆ ನಿನ್ನಯ ಸರ್ಪಾಶ್ರಮ ಕಡಿದಿಡುತ್ತೆ ಧರೆಯೋಳ್ ನಿನ್ನಯ ಶಿರವ. ಗುಡಿ ಗುಡಿಸಿ ಕ್ಷಣ ನಿನ್ನಯ ಗುಡಿ ಗುಡಿಸಿ
ದಿಕ್ಪಾಲಕರೇ, ತಾಯಿ ಹರಿಹರ ಬ್ರಹ್ಮರೇ, ತಾಯಿ ಆರ್ಭಟಿಸುತ್ತಾ ಬಂದ ಚಂಡ ಚಾಮುಂಡರ ಉದರವನ್ನು ಪಿರಿದು ದಿಕ್ಕು ದಿಕ್ಕಿಗೆ ಚೆಲ್ಲಿದ್ದೇನೆ. ಈ ನೀಚರನ್ನು ನಿಜ ರೂಪದಿಂದ ಗೆಲ್ಲಲು ಸಾಧ್ಯವಿಲ್ಲ. ಚಂಡಿ ಚಾಮುಂಡಿ ರೂಪವನ್ನು ಧರಿಸಿ ಸಮ್ಮತಿಸಿದ್ದಾಯಿತು. ಇಂಥ ಮದೋನ್ಮತ್ತರಿಗೆ ಎಂಥ ವರವನ್ನು ಕರುಣಿಸಿರುವೆ ಶಂಕರ. ಶಂಕರ, ತಾಯಿ ನನ್ನ ಸರ್ವ ಅಪರಾಧಗಳನ್ನು ಮನ್ನಿಸಿ ಶಾಂತಳಾಗು. ಇನ್ನು ಮುಂದೆ ದೇವತರಿಗಾಗಲಿ ದಾನವರಿಗಾಗಲಿ ಇಂತಹ ವರವನ್ನು ಕರುಣಿಸುವುದಿಲ್ಲ. ತಾಯಿ, ನಾನೆಷ್ಟು ವಿಧವಾಗಿ ಹೇಳಿದರೂ ಈ ಪರಶಿವನು ಅವನಿಗೆ ಅದ್ಭುತ ವರಗಳನ್ನು ಕರುಣಿಸಿ ನಮ್ಮನ್ನಲ್ಲದೆ ನಿನ್ನನ್ನು ಸಹ ಈ ಕಷ್ಟ ಗಿಡು ಮಾಡಿದಂತಾಯಿತು. ಚಕ್ರಪಾಣಿ, ನಾರಾಯಣ, ಶಂಕರನನ್ನು ಏಕೆ ನಿಂದಿಸುವೆ? ಅವನ ಅದ್ಭುತ ತಪಸ್ಸಿಗೆ ಮರುಳಾಗಿ ಅವನಿಗೆ ವರವನ್ನು ಕರುಣಿಸಿರುವೆನು. ಚಿಂತೆ ಇಲ್ಲ, ಎಲ್ಲರೂ ಶಾಂತರಾಗಿ. ಕುಮಾರ ನಾರ್ದ, ತಾಯಿ ಈಗ ನೀನೀಗ ರಕ್ತ ಬೀಜನಲ್ಲಿ ಹೋಗಿ ಚಂಡ ಚಾಮುಂಡರ ಮರಣದ ವಾರ್ತೆಯನ್ನು ತಿಳಿಸಿ ಬಂದು ಬಿಡು. ಆಜ್ಞೆ ಮಾತೆ. ಸುಖವಾಣಿ ಕಲ್ಯಾಣಿ ಶಂಕರಿ ಪರಮೇಶ್ವರಿ, ಶಂಕರಿ ಪರಮೇಶ್ವರಿ ಜಗಜನನಿ ಸುಖವಾಣಿ ಕಲ್ಯಾಣಿ, ಸುಖ ಸ್ವರೂಪಿಣಿ ಮಧುರವಾಣಿ, ಸುಖ ಸ್ವರೂಪ ವೇದ ವೇದಾಂತ ನಾದ ಸ್ವರೂಪಿಣಿ ಜಗಜ್ಜನನಿ ಸುಖವಾಣಿ ಕಲ್ಯಾಣಿ, ಜಗಜ್ಜನನಿ ಸುಖವಾಣಿ ಕಲ್ಯಾಣಿ, ಜಗಜ್ಜನನಿ ಜಗಜ್ಜನನಿ ಜಗಜ್ಜನನಿ. ಅಧಿಕಾರ ಸಂಪತ್ತುಗಳಿಂದ ಅಂಧನಾಗಿ ನಿನ್ನ ಶಿರ ಅಂಬರಕ್ಕೆ ಮರುಳ ಗಂಡುಗ ತುಂಬಲನ ಕೆಳಗಿರಬೇಕಂತೆ ಆರಿಸಿದೆ ನಿನ್ನ ಅಂಬರಕ್ಕೆ ಮರುಳು. ಕಂಠದಲ್ಲಿ ಶಾಂಭವಿಯ ಕೆಣಕಿರುವೆ ದುರುಳವ ಆರಿಸುವೆ ನಿನ್ನ ಶಿರ ಅಂಬರಕ್ಕೆ ಮರುಳ. ಎಡವ ತಪ್ಪುಗಳು ಕಡಿದಿರುವೋ ಕರಳ ಕೈಗೆನು ಬಂದು ಕೊಡುವೆನು, ನೋಡು ನೆರಳು ಕಡಿದಿರುವ ಸಿರವೋ, ಖಂಡವನ್ನು ಕಡಿದು ಮಾಲೆಯ ತಲುಪೆ. ನೋಡು ನರರಂಗದಲ್ಲಿ ಚುಂಬನಲಾಗದವೋ, ಕಡುಗಲಿ ಶಾಂಭವಿ ಎದುರಿನೋಳು ಸರಿಯೇ, ನೋಡು ನರರಂಗದಲ್ಲಿ ಚುಂಬನಲಾಗದವೋ, ಕಡುಗಲಿ ಶಾಂಭವಿ ಎದುರಿನೋಳು ಸರಿಯೇ. ಗಂಡುಗಳಿ ಚುಂಬನನ ಕೆಳಗಿರುವ ಧೂಳು ಆರಿಸಿದೆ ನಿನ್ನ ಸಿರ ಅಂಬರಕ್ಕೆ ಮರುಳು. ಕಡುಗಲಿ ಶಾಂಭವಿ ಎದುರಿನೋಳು ಸರಿಯೇ, ಹಾರಿಸುವೆ ನಿನ್ನ ಶಿರ ಅಂಬರಕ್ಕೆ ಮರುಳು. ವಿರಚಿಸಿ ವಿಧ ವಿಧ ದಿನಯ ದಾನವ ಕುಲವ ಧರಣಿಗಿಳಿಸುವುದೇ ಕರೆಸಿಬೆ, ಧರಣಿಗಿಳಿಸುವುದೇ ಕರೆಸಿಬೆ, ಹೊರೆಯ ತೊಡೆ ಭೇದಿಸಿ ಧರಣಿಯನೆ ಬಗೆದಿಡು. ಬಿಡು ನುಡಿದ ಮನನರಿಯೇ, ಕಡುಗಲಿ ಶಾಂಭವಿ ಎದುರಿನೋಳ್ ಸರಿಯೇ. ಕಡುಪಿನೊಳಗೆ ನಾಂ ಕಡುಗಲಿ, ಕಡುಪಿನೊಳಗೆ ನಾಂ ಕಡುಗಲಿ, ಕೆಡಕನೆ ತರುವುದು ನಿಮ್ಮಯ ದಾನವ ಕುಲಕ್ಕೆ. ಎಲ್ಲ ದುರಾತ್ಮಳೆ, ಅಣ್ಣನನ್ನು ಕೊಂದ ನಮ್ಮ ಅಹಂಕಾರವನ್ನು ಬಿಡು. ಇದು ಈ ವೀರ ನಿಶುಂಭನಲ್ಲಿ ನಿನ್ನ ಪೌರುಷವನ್ನು ತೋರಿ ಕಾದಾಡು. ಓಹೋ, ಇವನು ಅಂಥ ಉನ್ಮತ್ತನೇ ಸರಿ. ಎಲ್ಲವೋ ನಿಶುಂಭನೆ, ನೋಡು ನಿನ್ನ ಅಣ್ಣ ನಿಶುಂಭನ ಮರಣ ಕುಂಡವನ್ನು, ಇಂದಿನ ರಣದ ವಾರ್ತೆಯನ್ನು ದುರುಳ ರುದಿರ ಆಸುರನಿಗೆ ತಿಳಿಸದೆ ನೀನೇಕೆ ರಣರಂಗಕ್ಕೆ ಬಂದೆ? ಬೇಡ, ನನ್ನ ಮಾತನ್ನು ಕೇಳಿ ಸುಮ್ಮನೆ ಹಿಂದಕ್ಕೆ ತೊಲಗೋ ದುರಾತ್ಮ. ವೀರ ಶುಂಭಾಸುರನ ಮರಣವೆಸಗಿದೆಯಾ? ವಿಶ್ವ ಚೈತ್ರ ಯಾತ್ರೆಯಲ್ಲಿ ಅಬಲೆಯಳಾದ ನಿನ್ನಿಂದ
ನನ್ನ ಅಜಯ ಸುಂಬಾಸುರನ ಮರಣವೇ ಮೂಡಲ ಕಿಶೋರ ರವಿ ಕಿರಣಗಳು ಮೇಘದಿಂದ ಮುಚ್ಚಲ್ಪಟ್ಟವು. ಮೃಗಗಳ ಕೂಗಿಗೆ ಮೃಗಾಂಜನ ಮೈಮರೆತಂತೆ ಮೋಹದೊಳಗಿಂತ ಅಣ್ಣನ ಮರಣವೆಸಗಿದೆಯಾ? ಮರಣವೋ ಮೃತ್ಯು ಬಂಧನವೋ ನೋಡು ಪಾಪಾತ್ಮ, ಮುಖವನ್ನೆತ್ತಿ ನೋಡು ಪಾಪಾತ್ಮ. ಸಾಕ್ಷಾತ್ ಆದಿಶಕ್ತಿಯ ಮುಂದೆ ಬಂದು ನಿಂತು ಸತ್ತವನ ವಿಚಾರ ಮಾಡುವ ಉನ್ಮತ್ತ ನೀನ್ಯಾರು? ನೀನೀಗ ಯಾರ ಸನ್ನಿಧಿಯಲ್ಲಿ ನಿಂತು ಮಾತನಾಡುತ್ತಿರುವುದು ಬಲ್ಲೆಯ? ನಿನಗೆ ಪ್ರಜ್ಞೆ ಸರಿಯಾಗಿರುವುದು? ಸರಿಯಾಗಿಯೇ ಇರುವುದು ಬಲ್ಲೆ. ನನಗೆ ಪ್ರಜ್ಞೆ ಚೆನ್ನಾಗಿಯೇ ಇರುವುದು. ನಿನ್ನ ಹಾಗೆ ಶ್ರುತಿ ತಪ್ಪಿಲ್ಲ. ಕಣ್ಣುಗಳಿಗೆ ಅಂಧಕಾರ ಕವಿದಿಲ್ಲ. ನಿನ್ನಂತೆ ಸುರೆ ಸೇವಿಸಿ ಪದವಿ ಮತದಿಂದ ಅಂಧಳಾಗಿಲ್ಲ. ದುರಾಶ ಪೀಡಿತರಾದ ನಿಮ್ಮ ಕೈಗೆ ಸಿಕ್ಕಿ ಉನ್ಮತ್ತ ಪ್ರಾಯಳಾಗಿಲ್ಲ. ನಿನ್ನಂಥ ದೈವ ದ್ರೋಹಿ ಪಾತಕಿಯ ಮುಂದೆ ನಿಂತು ಮಾತನಾಡುತ್ತೇನೆ. ಪರಾಶಕ್ತಿ, ನೀನು ಮೇರೆ ಮೀರಿ ಹರಟೆ ನನ್ನ ಅಂತಃಕರಣವನ್ನು ಅತಿಯಾಗಿ ಕಳಕಿರುವೆ. ಇನ್ನೊಂದು ಅವಧಿ ಭಯ ಭಕ್ತಿಗಳಿಲ್ಲದೆ ಈ ವೀರ ನಿಶುಂಭನಲ್ಲಿ ಪೊಗಳಿದರೆ ನಿನ್ನ ಮಸ್ತಕವು ಶತಚಿತ್ರಗಳಾಯಿತು. ಏನೋ ಏನಂದೆ? ನನ್ನ ಮಸ್ತಕವು ಶತಚಿತ್ರಗಳಾಗುವ ಅಥವಾ ನಿನ್ನ ತಲೆ ಬುರುಡೆಯ ಭುಜಗಳು ಚಿತ್ರಗಳು ಬೀಳುವವೋ? ಎಲ್ಲವೋ ನಿಶುಂಭನೆ, ನೀನು ರಕ್ತಾಬೀಜಾಸುರನ ಸಹವಾಸದಿಂದ ಸಾವನ್ನು ಕಾಳಸರ್ಪವನ್ನು ಮಗ್ಗಲಲ್ಲಿ ಮಲಗಿಸಿಕೊಂಡಿರುವೆ ಮತ್ತು ರಣದೇವತೆಯಾದ ನನ್ನನ್ನು ಕೆಣಕಿ ನಿನ್ನ ಮೃತ್ಯುವಿನ ಆಹ್ವಾನವನ್ನೇ ಆವರಿಸುತ್ತಿರುವೆ. ಬೇಡ, ನನ್ನ ಮಾತನ್ನು ಕೇಳು, ನನಗೆ ಶರಣಾಗತನಾಗು. ದುರಾತ್ಮಳ ವಾಕ್ಯದಲ್ಲಿ ವಿಷವೇ ತೊಟ್ಟಿಕ್ಕುತ್ತಿರುವುದು, ಮೈ ಮೇಲೆ ಮುಳ್ಳುಗಳೇರುತ್ತಿರುವುದು, ಅಗ್ನಿ ಕಣಗಳೇ ಉದುರುತ್ತಿರುವುದು, ರಕ್ತ ಕೋದನ ಕುದಿಯಲಾರಂಭಿಸಿತು. ನಿನ್ನ ಗೊಡ್ಡು ಬೆದರಿಕೆಗೆಲ್ಲ ಅಳುಕುವೆನೆಂದರ್ತೆಯ? ನೀನು ಸಪ್ತ ಸಮುದ್ರದಲ್ಲಿ ಅಡಗಿದ್ದರು, ಕುಲಗಿರಿಗಳಲ್ಲಿ ಅವಿತುಕೊಂಡಿದ್ದರು, ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ತಲೆಯನ್ನು ತೆಗೆದುಕೊಂಡು ಹೋಗದೆ ಬಿಡಲಾರನೆ. ನೀನೀಗ ಯಮ ಸದನಕ್ಕೆ ಕಾಲಿಟ್ಟಿರುವೆ. ನಿನ್ನ ದುರ್ವಾಕ್ಯಗಳಿಂದ ನನ್ನ ತಲೆ ಗಿರ್ರನೆ ಸುತ್ತಲಾರಂಭಿಸಿತು. ಇದು ಈ ನನ್ನ ಕಡಿಯವು ನಿನ್ನ ರುಂಡವನ್ನು ಚಂಡಾಡಲು ಆತುರದಿಂದ ಕುಣಿಯುತ್ತಿರುವುದು. ನೀನು ನನ್ನ ಕಣ್ಣಿಗೆ ಪಿಶಾಚಿ ಅಂತ ಕಾಣುತ್ತೀವಿ. ಸುರಪಾನ ಮತ್ತನಿಗೆ ದೇವತೆಗಳು ಪಿಶಾಚಿಗಳಂತೆ ಕಾಣುವುದೇ ಸ್ವಭಾವ. ಚಂಡಿ, ಇಂದಿಗೆ ನಿನ್ನ ಆಯಸ್ಸು ಪೂರ್ತಿಯಾಗುತ್ತಾ ಬಂದಿರುವುದು. ಇದು ಈ ನನ್ನ ಒಂದೇ ಬಾಣದಿಂದ ಬಡಿದಿಟ್ಟು ಛಿದ್ರವಾಗಿ ಕತ್ತರಿಸಿ ಭಕ್ಷಿಸಿ ಬಿಡುವೆ. ಸುಮ್ಮನೆ ನನ್ನೊಡನೆ ಬಂದು ನಮ್ಮ ಪ್ರಾಣ ಭಯಂಕರ ರಕ್ತಾಭಿದಾಸುರನ ರಾಣಿಯಾಗುವೆಯೋ ಅಥವಾ ರಣರಂಗದಲ್ಲಿ ಈ ನಿಶುಂಭನ ಬಾಣಗಳಿಗೆ ಬಲಿಯಾಗುವೆಯೋ? ಎಲ್ಲವೋ ನಿಶುಂಭನೆ. ಹೆಣಗಳನ್ನು ತಿನ್ನುವ ನೀನು ನನ್ನನ್ನು ಹೆದರಿಸಿ ಬದುಕಬಲ್ಲೆಯ? ಹುಲ್ಲು ಕಡ್ಡಿಯಂತಿರುವ ನಿನ್ನ ಬಾಣಗಳು ನನ್ನನ್ನು ಕದಲಿಸುವುದಕ್ಕೂ ಸಾಧ್ಯವಿಲ್ಲ. ನಿಲ್ಲು, ನಾನೇ ನಿನಗೆ ಯಮಲೋಕ ಯಾತ್ರೆ ಮಾಡಿಸುವೆನು. ಚಂಡಿಯೇ, ಮಹಾಪ್ರಾಜ್ಞಳಂತೆ ಹರಡುತ್ತಿರುವೆಯ ಜೋಕೆ? ನಮ್ಮ ರಣ ಭಯಂಕರ ರಕ್ತಾಭಿನಸುರನು ಸಾಮಾನ್ಯನೆಂದರಿತೆಯ? ಶರಪ್ರಹಾರ ವೀರನು, ಸಂಹಾರ ಶೂರನು, ಸಂಧಾನ ವಿಧಾನಗಳಿಂದ ರಾರಾಜಿಸುವನು. ತ್ರಿಮೂರ್ತಿಗಳಾದ ಹರಿ ಹರ ಬ್ರಹ್ಮಾದಿರಲ್ಲ ರಣರಂಗವೆಂಬ ತಕ್ಕಡಿಯಲ್ಲಿಟ್ಟು ತೂಗಿದ ಪರಾಕ್ರಮಿಯಲ್ಲಿ ವೈರಿತ್ಯವನ್ನು ಸಾಧಿಸಿ ಬದುಕಬಲ್ಲೆಯ? ಅಬಲೆಯನ್ನು ಉದಾಸೀನದಿಂದ ಯುದ್ಧ ಮಾಡಿದರೆ ನಿನ್ನ ಪೌರುಷದ ಬಗ್ಗೆ ಹೊಗಳುತ್ತಿರಲ್ಲ. ಎಲ್ಲ ಯುದ್ಧಕ್ಕೆ ಫಲ ಇಷ್ಟೊಂದು ಅಹಂಕಾರವೇ ನಿನಗೆ? ಎಲ್ಲವೋ ಶುಂಭನೆ, ಎಲ್ಲವೋ ನಿಶುಂಭನೆ. ನೀನು ಪರಾಕ್ರಮಿಯಾದರೂ ನನಗೆ ಶತ್ರುವಲ್ಲ. ನಿನ್ನನ್ನು ರಣಭೂಮಿಗೆ ಅವನೇ ನನಗೆ ನಿಜವಾದ ಶತ್ರು. ಏಯ್, ಸುಮ್ಮನೆ ನನ್ನೊಡನೆ ಕಾದುವೆಯೋ ಅಥವಾ ಪಲಾಯನವಾಗುವೆಯೋ? ಯುದ್ಧದಿಂದ ಪಲಾಯನವಾಗುವೆಂದು ಕನಸಿನಲ್ಲಿಯೂ ತಿಳಿಯಬೇಡ. ಮಹಾಪರಾಕ್ರಮಿಯಾದ ನಾನು ಯುದ್ಧದಿಂದ ಹಿಮ್ಮೆಟ್ಟುವೆನೆಂದರ್ತ್ಯ? ಬಾ, ನಿನ್ನ ಶಕ್ತಿಯನ್ನು ಪರೀಕ್ಷಿಸಿ ನಿನ್ನನ್ನು ಆಹುತಿ ತೆಗೆದುಕೊಳ್ಳೋದು ಬಿಡದು. ಸೈಸಿಕಾಯಿಕದ ಪ್ರಹಾರವನ್ನು. ಎಲ್ಲವೋ ನಿಶುಂಭನೆ, ಇದೋ ನೋಡು,
ನಿನ್ನ ಗದಾದಂಡವನ್ನು ತುಂಡು ತುಂಡು ಮಾಡಿ ಎಸೆದಿರುವೆನು. ಆದಿಶಕ್ತಿಯ ಮುಂದೆ ನಿನ್ನ ಪೌರುಷವು ನಡೆಯುವುದಿಲ್ಲ. ಬಿಡ, ಇನ್ನೆಷ್ಟು ಅಸ್ತ್ರಗಳಿವೆಯ? ಬಲಾಂಬಿಕೆ ಮೇಲೆ ತಪ್ಪಿದ ಮಹಾವರ್ಣದಂತೆ ಸುರಿಸಿದ ಬಾಣಗಳನ್ನು ನಿಗ್ರಹಿಸಿದಲ್ವೇ? ಇದು ಭುವನ ಸಮ್ಮರವಾಗುವ ಮೇಘ ಗರ್ಜನೆಯಲ್ಲಿ ಸಾಗಿ ಬೀರುವ ಮಾದ್ಗರವನ್ನು ಪ್ರಯೋಗಿಸುವನು. ಕಾಪಾಡಿಕ ಈ ನಿನ್ನ ತ್ರಿಮೂರ್ತಿಗಳನ್ನು. ಫಲಾ ನಿಶುಂಬನೆ, ನಿನ್ನಂಥ ಪರಾಕ್ರಮಿಯನ್ನು ನಾನು ಇದುವರೆಗೂ ಕಾಣೆನು. ನಿನ್ನ ಅಂಗಾಂಗಗಳನ್ನೆಲ್ಲ ಕಡಿದರೂ ನಿನ್ನ ಪೌರುಷವನ್ನೇ ತೋರಿಸುತ್ತಿರಿ. ಇಂದಿಗೆ ನಿನ್ನ ಆಯುಷು ಮುಗಿಯಿತೆಂದು ತಿಳಿ. ಬಲ ಎಂಗಸೆ, ನನ್ನೊಡನೆ ಇಷ್ಟು ಪ್ರತಾಪದಿಂದ ಕಾದಾಡಿದ ವೀರರನ್ನ ಕಾಣೆ. ಇದು ಈ ಬಾರಿ ನಿನ್ನನ್ನು ಕಟ್ಟಿ ತೆಗೆದುಕೊಂಡು ಹೋಗಿ ನಮ್ಮ ರಣ ಭಯಂಕರ ರಕ್ತಾಭಿದಸುರನ ಪಟ್ಟದ ಅರಸಿಯನ್ನಾಗಿ ಮಾಡುವೆನು. ಇಲ್ಲವಾದಲ್ಲಿ ನನ್ನನ್ನು ಒರೆಸಿಕೋ, ನಿನ್ನ ಅಪರಾಧವನ್ನೆಲ್ಲ ಮನ್ನಿಸುತ್ತೇನೆ. ಎಲ್ಲವೋ ಹೆಣಗಳನ್ನು ತಿನ್ನುವ ನೀನು ನನ್ನನ್ನು ಕಟ್ಟಿ ತೆಗೆದುಕೊಂಡು ಹೋಗುವೆ. ಅದು ಕನಸಿನಲ್ಲಿಯೂ ಸಾಧ್ಯವಿಲ್ಲದ ಮಾತು. ನಿನ್ನ ಮಂತ್ರಾಸ್ತ್ರಗಳೆಲ್ಲವೂ ನನ್ನ ಬಳಿಯಲ್ಲಿ ಹೊರಳಾಡುತ್ತಿರುವುದನ್ನು ನೋಡು. ಬಲಾಂಬಿಕೆ, ಇನ್ನೆವೆ ಎಷ್ಟಿವೆಯೋ ನಿನ್ನ ಶಸ್ತ್ರಾಸ್ತ್ರಗಳು? ಬಲಾಂಬಿಕೆ, ನಿನ್ನಂತ ಶ್ರೀಗಳನ್ನು ನಾನು ಈ ಭುವನಾತ್ರಯದಲ್ಲೇ ಕಾಣೆ. ಇದು ಈ ಬಾರಿ ಸುರಿಸುವ ಭೀಕರ ಛಲಗಳಿಂದ ಸಮುದ್ರವೇ ಉಕ್ಕಿ ಒಳೆಯಾಗಿ ಸೂರ್ಯ ಚಂದ್ರ ದಿಕ್ಕು ತಪ್ಪಿ ಹರಿ ಹರ ಬ್ರಹ್ಮಾದಿರೆಲ್ಲರೂ ಸಾವನ್ನಪ್ಪರು ಸಹಿಸಿಕೊಳ್ಳಿ. ದುರ್ಮಾರ್ಗ, ನಾನೆಷ್ಟು ವಿಧವಾಗಿ ಹೇಳಿದರೂ ನಿನ್ನ ಪ್ರತಿಷ್ಠೆಯನ್ನೇ, ನಿನ್ನ ಪೌರುಷ ಪ್ರತಾಪಗಳನ್ನೇ ತೋರಿಸುತ್ತಿರುವೆ ಅಲ್ಲವೇ? ಇದೋ ಮೂರ್ಖ, ನನ್ನ ಶಕ್ತಿಯನ್ನು ಪ್ರಯೋಗಿಸಿ ಬಿಡುವ. ಈ ಶರದಿಂದ ಕಾಪಾಡಿ ರುಂಡವನ್ನು. ಅಂಬರಕ್ಕೆ ಮರಳ ಹಾರಿಸುವೆ ನಿನ್ನ ಶಿರ ಅಂಬರಕ್ಕೆ ಮರಳ. ಕಡುಗಲ್ಲಿ ಶಾಂಭವಿ ಎದುರಿನೋಳ್ ಸರಿಯೇ, ಕಡುಗಲ್ಲಿ ಶಾಂಭವಿ ಎದುರಿನೋಳ್ ಸರಿಯೇ. ಗುಡಿ ಗುಡಿಸಿ ಕಂಡವನೆ ಕಡಿದಿಡುವೆನಲ್ಲ, ಗುಡಿ ಗುಡಿಸಿ ಗುಂಡಿಗೆಯ ಕಡಿದಿಡುವೆನಲ್ಲ. ಕಂಡು ಯಶಸ್ಸಿನನ್ನು ಜಯಿಸುವೆಯ ದುರುಳ ಹಾರಿಸುತ್ತಿರುವ ಹೊರಕ್ಕೆ ಮರಳು. ಶುಂಭರಂತ ಪರಾಕ್ರಮಗಳೇ ಆ ಶಾಂಭವಿ ಅಸ್ತ್ರಕ್ಕೆ ಬಲಿಯಾದರೆಂದರೆ ನಾನಿನ್ನು ಸುಮ್ಮನಿರಲು ಸಾಧ್ಯವಿಲ್ಲ. ಆದ್ದರಿಂದ ನಾನೇ ದಿನ ಯುದ್ಧಕ್ಕೆ ಹೋಗಿ ಆರ್ಯರ ಸ್ವರದಿಕ್ಪಾಲಕರನ್ನು ನಾನೇ ಯುದ್ಧಕ್ಕೆ ಹೊರಡನು. ಸಚಿವ, ನಾನು ಈ ದಿನ ಮಾಡುವ ಯುದ್ಧದಿಂದ ಸೂರ್ಯ ಚಂದ್ರಾದಿಗಳ ನಿಶ್ಚೇಷ್ಟಿತರಾಗುವರು. ಜಗದ್ರಂಗವು ಕಂಪಾಯನಮನವಾಗುವುದು. ಪ್ರಳಯ ಕಾಲದ ರಕ್ತ ಬಿಜನ ಪ್ರಳಯದಿಂದ ಅವ ಗ್ರಹಗಳು ಗಡಗಡನೆ ನಡುಗಿ ಅವನಿಯು ಅದುರಿ ನಕ್ಷತ್ರಗಳು ಉದುರಿ ದಿವಿಜ ಸಹಕಳಾದ ಭದ್ರ ಕಾಳಿಯು ಮೂರ್ಛೆಗೊಳ್ಳುವಳು. ಇನ್ನು ಸೈನ್ಯವು ಸಿದ್ಧವಾಗಲಿ. ಮಹಾರಾಜ, ಮೃತ್ಯುಂಜಯನ ಸಮ್ಮುಖದಲ್ಲಿ ರುದ್ರಾಸುರರಿಗೆ ಎಲ್ಲಿಯ ಮೃತ್ಯು? ಕಾಲಗರ್ಭದಲ್ಲಿ ಹಾರಾಡುವ ನಿನ್ನ ಚಾರಿತ್ರದ ಕಾಂತಿಯಿಂದ ಭರತ ಭೂಮಿಯೇ ಬೆಳಗುತ್ತಿರುವುದು. ಕಾಲ ನಿಯಮವನ್ನು ಕಿತ್ತೊಗೆಯುವ ನಿನ್ನೆದುರಲ್ಲಿ ನಿಲ್ಲುವುದಕ್ಕೆ ಆ ಯಮನ ಎದೆಯೇ ನಡುಗುತ್ತಿರುವಾಗ ಆ ಸುರದಿಕ್ಪಾಲಕರ ಗತಿಯೇನು? ತಂದೆಯೇ ನಮಸ್ಕರಿಸುವೆನು. ಚಿರಂಜೀವಾಗು. ತಂದೆಯೇ, ಸಕಲ ದಾನವ ಸಮೂಹವೆಲ್ಲವನ್ನು ಕಳೆದುಕೊಂಡು ಹೀಗೆ ಆಲೋಚಿಸುತ್ತಾ ಕುಳಿತಿರಬಹುದೇ? ನೀತಿ ಬಾಹಿರರಾದ ಸುರ ಸಮೂಹವನ್ನು, ಆ ಕುಟರೆಯಾದ ಅವರೆಯನ್ನು ವಿರೋಚಿತ ದಂಡದಿಂದ ನಿಗ್ರಹಿಸಬೇಕೆ? ಛೇ, ಇದೆಂತ ಅಪಮಾನ! ತಂದೆಯೇ, ನನಗೆ ಅನುಜ್ಞೆಯನ್ನು ಕೊಡು. ಆ ಸುರ ಸಮೂಹವನ್ನು ಪ್ರಭೇದಿಸಿ ಅಸಂಖ್ಯಾತ ಸುರ ರಕ್ತ ರಾಶಿಯಿಂದ ಸಮರದಲ್ಲಿ ಶೋಣಿತ ಸರೋವರವನ್ನೇ ನಿರ್ಮಿಸುವೆನು. ಕೊಡು ನನಗಾಜ್ಞೆಯನ್ನು. ಕುಮಾರ, ನಾನಿನ್ನು ಜೀವಿಸಿರುವಾಗಲೇ ಕುಮಾರನಿಗೆ ರಣಕಂಕಣವನ್ನು ಕಟ್ಟಿ ನಾನಿನ್ನು ಸುಮ್ಮನಿರಲು ಸಾಧ್ಯವಿಲ್ಲ ಕುಮಾರ, ಸಾಧ್ಯವಿಲ್ಲ. ತಂದೆ, ತಮ್ಮನ್ನು ಕಾಳಗಕ್ಕೆ ಕಳುಹಿಸಿ ರಣರಂಗ ಪ್ರತಾಪಿಯಾದ ನಾನು ತರುಣಿಯಂತೆ ಅರಮನೆಯಲ್ಲಿರಬೇಕೆ? ರುದಿರ ಕುಮಾರ ಪುಷ್ಪಮಾಲಿನಿಯ ಸುತನಿಗೆ ಇದೆಂದಿಗೂ ಸಮ್ಮತವಲ್ಲ. ಕುಮಾರ, ನೀನು ಹೇಳುತ್ತಿರುವುದು ಸರಿಯೇ.
ಆದರೆ ಆ ತ್ರಿಮೂರ್ತಿಗಳ ಬೆಂಗಾವಲಿಗೆ ಬಂದಿರುವ ಆ ಮಾರಿಯು ಭೂದೇಪಿಸುವಂತೆ ಅದಕ್ಕಾಗಿ ಇಷ್ಟೊಂದು ಚಿಂತೆಯೇ? ದುರಸ್ಮಳಂ ಧರಿತ್ರಿಯಂ ಧರುತ್ಯ ತೋಳ್ ವ್ಯವರ್ತಿಯೋಳ್ ದುರಾತ್ಮಳಂ ಧರಿತ್ರಿಯಂ ಧರುತ್ಯ ತೋಳ್ ವ್ಯವರ್ತಿಯೋಳ್ ದೇವತೆಗಳಿಗೆ ಆಧಾರಣಿಸಿದ ಭೂವಧುವನ್ನು ತಲೆದಿರುವನ ದೇವತೆಗಳಿಗೆ ಆಧಾರಣಿಸಿದ ಭೂವಧುವನ್ನು ತಲೆದಿರುವನ ಆಧರಣೀಯ ಪರಿಪಾಲಿಸ ಬರ್ಪ ಆಧರಣೀಯ ಪರಿಪಾಲಿಸ ಮಾಧವನ ಹರಿದಿಡಬೇ ಮಾಧವನನ್ನು ಹರಿಹರಿಯುತ್ತವೆ ದುರಾತ್ಮಳಂ ಧರಿತ್ರಿಯಂ ಧರುತ್ಯ ತೋಳ್ ವ್ಯವರ್ತಿಯೋಳ್ ತಂದೆ ದಾನವ ಕೇಸರಿಯಾದ ನೀನು ಆ ಭೂದೇವಿಗೆ ಹೆದರಬೇಕೆ? ಜನಕ ಆತ್ಮನ ದೇಹಧಾರಿಯಾಗಿ ಧರಣಿಗೆ ಋಗ್ಗೋಚರವಾದಾಗಲೇ 3 ಋಣಗಳಿಂದ ಬಂಧಿತನಾಗುವನು. ಕೇಳು, ಜನನೀಯ ಋಣ, ಜನಕನ ಋಣ, ಜನ್ಮಭೂಮಿಯ ಋಣ. ಈ 3 ಋಣಗಳಿಂದ ಮುಕ್ತನಾಗುವುದೇ ಮೋಕ್ಷ. ಈ 3 ಋಣಗಳನ್ನು ಒಮ್ಮೆಲೆ ಮುಟ್ಟಿಸುವಂತಹ ಮಹೋದಯ ಕಾಲವು ನನ್ನ ಭಾಗ್ಯದಲ್ಲಿ ಬರೆದಿರುವಾಗ ತಮ್ಮಂತಹ ವೀರರು ಯುದ್ಧಕ್ಕೆ ಹೆದರಬೇಕೇ? ಬಲ ವೀರಾಗ್ರಣಿ ಪುತ್ರ, ದಾನ ವಂಶೋದ್ಧಾರಕ, ಮೆಚ್ಚಿದೆ ನಿನ್ನಿಂದ ವೀರರ ಕೌಸ್ತುಭ ರತ್ನ. ಆದರೇನು, ರಣರಂಗದಲ್ಲಿ ಬಾಲಸಿಂಹನೆಂದು ಭಾವಿಸಿ ನನಗೆ ಅನುಜ್ಞೆಯನ್ನು ಕೊಡಿ. ಕುಮಾರ, ನೀನಿನ್ನು ಹಸುಗೂಸು, ಇಂತಹ ಹಠಮಾರಿತನ ಮಾಡಬಾರದು. ಹುಡುಗರ ಹಠವನ್ನು ಹಿರಿಯರು ಪೂರೈಸಬೇಕಲ್ಲವೇ? ಸಚಿವ, ದಾರವ ತೀರ್ಥದಲ್ಲಿ ಅಡಿಯನ್ನು ಮುಂದಿಟ್ಟರೆ ಸ್ವರ್ಗ, ಹಿಂದಿಟ್ಟರೆ ನರಕ. ಸಮರ ಸಮಯದಲ್ಲಿ ರಣಗಂಗೆಯಲ್ಲಿ ಧುಮುಕುವುದೇ ಪರಾಕ್ರಮಿಗೆ ಆನಂದ. ತಂದೆ, ನನ್ನ ಬೇಡಿಕೆಯನ್ನು ವ್ಯರ್ಥ ಮಾಡಬೇಡಿ. ಕುಮಾರ, ವೀರ ರುಧಿರಾಸುರನ ಕುಮಾರನೆಂಬುದು ಈ ಜಗತ್ತಿನ ನಿದರ್ಶನಕ್ಕೆ ತಂದುಕೊಡು. ಹೋಗು, ನಿನಗೆ ಅಖಂಡ ವಿಜಯವಾಗಲಿ. ತಂದೆ, ಈ ರಣಕೇಸರಿಯ ಪರಾಕ್ರಮವನ್ನು ಇಂದಿನ ಯುದ್ಧದಲ್ಲಿ ಕೊನೆಗಾಣಿಸುವೆನು. ಹರಿಶ್ರೇಯಂ ಧರುತ್ಯ ತೋಳ್ ವ್ಯವರ್ತಿಯೋಳ್ ಧರಿತ್ರೇಯಂ ಧರುತ್ಯ ತೋಳ್ ವ್ಯವರ್ತಿಯೋಳ್ ದೇವತೆಗಳಿಗೆ ಆಧಾರಣಿಸಿದ ಭೂವಧುವನ್ನು ತಲೆದಿರುವೆನ ದೇವತೆಗಳಿಗೆ ಆಧಾರಣಿಸಿದ ಭೂವಧುವನ್ನು ತಲೆದಿರುವೆನ ಆಧರಣೀಯ ಪರಿಪಾಲಿಸ ಬರ್ಪ ಆಧರಣೀಯ ಪರಿಪಾಲಿಸ ಬರ್ಪ ಮಾಧವನನ್ನು ಹರಿದಿಡವೆ ಮಾಧವನನ್ನು ಹರಿದಿಡವೆ ಧರಿತ್ರೇಯಂ ಧರುತ್ಯ ತೋಳ್ ವ್ಯವರ್ತಿಯೋಳ್. ತಾಯಿ, ಅವನ ಮಂತ್ರಿಯಾದ ವಿತರಣನ ಮಹಾಪರಾಕ್ರಮಿ ಎಂಬುದನ್ನು ನಾನೇ ಬಲ್ಲೆ. ಈ ಸಾರಿ ಅವನೇ ಯುದ್ಧಕ್ಕೆ ಬರಬಹುದು. ಸುತ್ತಾರೆ ತಾಯಿ, ಅಳಿದಿರುವ ದಾನವ ಸಮೂಹವನ್ನು ನೆನೆದು ದಿಗ್ಭ್ರಮೆ ಮಾಡಿಕೊಂಡಿರುವ ಆ ರಕ್ತ ಬೀಜಸ್ವರನು ಸಮರವನ್ನು ನಿಲ್ಲಿಸುವನೆಂದು ನನಗೆ ತೋಚುತ್ತದೆ. ಸುಪುತ್ರರೇ, ತಾಯಿ, ಅಸ್ತಪ್ರಾಯ ಸೂರ್ಯನಲ್ಲಿ ತೇಜಸ್ಸಿನ ಅಭಾವ ಉಂಟೆಂದು ಹೇಳುವುದು ಬಗೆಯುವುದು ಸಾಮಾನ್ಯ ಸದೋಷ ಕಲ್ಪನೆ. ಮಾನವ ವೀರ ದುರಾಸುರನ ತೇಜಸ್ಸು ಕಳೆಯುವುದೆಂದು ತಿಳಿಯುವುದು ಸುರಕುಲದ ಮೂಢ ಬಾಂಧವ್ಯ. ಆ ದಾನವ ಸೈನ್ಯವೆಲ್ಲರೂ ಹತವಾದರೂ ಆ ರುದ್ರಾಸುರನಲ್ಲಿರುವ ಧನುರ್ವಿದ್ಯೆಯು ಇನ್ನು ತರುಣಾವಸ್ಥೆಯಲ್ಲಿಯೇ ಇರುವುದು. ಅದು ನಾರದರು. ತಾಯಿ ನಮಸ್ಕರಿಸುವೆನು. ನಾರದ, ಸಮಾಚಾರವೇನು? ತಾಯಿ, ಈ ದಿನ ರಣರಂಗಕ್ಕೆ ಬರುವ ಶತ್ರು ಯಾರು? ತಾಯಿ, ರಕ್ತಬೀಜಾಸುರನ ಮಗನಾದ ಮಾಯಾವಿ ಎಂಬ ರಕ್ಕಸನು ಈ ದಿನ ಕದನಕ್ಕೆ ಬರಲಿರುವನು ಮಾತಾ. ತಾಯಿ, ನನಗಾಗದೆ ಕೊಡುವುದಾದರೆ ಆ ಮಾಯಾವಿಡೆಯನ್ನೇ ಯುದ್ಧ ಮಾಡುವನು. ಹೌದು, ಆಜ್ಞೆ ಮಾಡುವ ಮಾತೆ. ಆಲಕ್ಷ್ಯವೇಕೆ ತಾಯಿ? ಸುಪುತ್ರರೇ, ಮಕ್ಕಳಿರ, ರಕ್ತ ಬೀಜನ ಮಗನು ಮಾಯಾವಿ ವಿದ್ಯೆಯಲ್ಲಿ ಬಲು ನಿಪುಣನೆಂದು ಕೇಳಿರುವೆನು. ಆಗದಾಗದು ತನಯ ಸಾಗದು ನಿನ್ನಿಂದ. ಆಗದಾಗದು ತನಯ ಸಾಗದು ನಿನ್ನಿಂದ. ಹೊಗೆ ಮುಖ ತಾನು ಜರು ಹಗರಣ ಮಾರಿದರು.
ನಾಮಾತೆ ಇಂಥ ಮಾತೆಗೆ ತಾಯೇ ಕಂತು ಪೈತ ನಾಮಾತೆ ಪಂತದಿರೋ ತೀರನ ತನಯನ ಜಯಿಸುವೆ ಪಂತದಿರು ತೀರನ ತನಯನ ಜಯಿಸುವೆ ಪಂತದಿರು ತೀರನ ತನಯನ ಜಯಿಸುವೆ ಇಂಥ ಮಾತೆಗೆ ತಾಯೇ ಕಂತು ಪೈತ ನಾಮಾತೆ ಹೊರಗಡ ಪಡೆದಿಹ ಪರಮ ನಿಜಾತ್ಮರು. ಹೊರಗಡ ಪಡೆದಿಹ ಪರಮ ನಿಜಾತ್ಮರು. ದುರದೊಳು ನನ್ನು ಕರವೆನಿಸಲು ಕೇಳು. ದುರದೊಳು ನಿನ್ನನ್ನು ವರ ಪರಾಕ್ರಮಿಗಳಾದ ನಮ್ಮನ್ನು ಲೆಕ್ಕಿಸದೆ ಹರಿ ಹರಿದಿ ಕ್ಷಣದಿ ಉದರವ ಹರಿ ಹರಿದಿ ಕ್ಷಣದಿ ಉದರವ ಶರಾತಿಯಂ ಶಿರವ ಛೇದಿಕೆ ನೀಗ ಉರಿಸುವೆ ದಾನವ ಸೈನ್ಯವ ಇರಿಯುತ್ತೆ ರುದಿರನ ಸರಳನ ಶಿರವ ಕರೆದಿಡುತ್ತೆ ವಿಜಯ ಬೇರಿಯನ ಕರೆದಿಡುತ್ತೆ ವಿಜಯ ಬೇರಿಯನ ಮೆರೆಯುಪ್ಪೆನೆಂದು ಸುರಕಲವ ಹರ್ಷಿಸುವೆ ದ್ರೋಹಿ ಮಹಾಮಹಿಮರಾದ ಶುಕ್ರಾಚಾರ್ಯರ ಅನುಗ್ರಹದಿಂದ ದಿವ್ಯಾಸ್ತ್ರ ಪರಿಣತಿಯನ್ನು ಪಡೆದಿರುವ ನಾನು ನಿನ್ನಂತಹ ಭಿಕಾರಿಗೆ ಅಂಜವನೆಂದರಿತೆಯ ನೀನು ದ್ರೋಹಿ. ಎಲ್ಲವೋ ಧರ್ಮದ್ರೋಹಿ ಧರ್ಮೋದ್ಧಾರಕನು ಲೋಕಪೂಜ್ಯನಾದ ಈ ಮಹಾವಿಷ್ಣುವಲ್ಲಿ ನಿನಗೆ ಸಮರವೇ ಬಾ ಹಾಗಾದರೆ. ಎಲ್ಲಾ ಹರಿಹರರೇ, ಹಿಂದೆ ನಮ್ಮ ತಂದೆಯು ನಿಮ್ಮೆಲ್ಲರನ್ನೂ ಸೆರೆಗೆ ಹಾಕಿದಾಗ ತುಂಡು ತುಂಡಾಗಿ ಕತ್ತರಿಸದೆ ಬಿಟ್ಟಿದ್ದು ನಮ್ಮ ತಂದೆಯ ತಪ್ಪು. ಇದು ನಾನು ನಿಜವಾಗಿ ರುದಿರಾಸುರನ ತನೆಯನಾಗಿದ್ದಲ್ಲಿ ಈ ಆಗ್ನೇಯಾಸ್ತ್ರವು ಪ್ರಳಯಾಗ್ನಿಯಾಗಿ ಪ್ರಜ್ವಲಿಸಲಿ. ಎಲ್ಲವೋ ದಾನವ ಕುನಿಯೇ, ಈ ನನ್ನೀ ವರ್ಣಾಸ್ತ್ರದಿಂದ ನಿನ್ನ ತಲೆಯನ್ನು ತೆಗೆದಿದ್ದಲ್ಲಿ ಆ ಜಗನ್ಮಾತೆ ಸುತ್ತನೇ ಅಲ್ಲವೆಂದು ಭಾವಿಸಿ ನಾನು ನನ್ನ ಗುರುಗಳಾದ ಶುಕ್ರಾಚಾರ್ಯರ ಸೇವೆಯನ್ನು ಏಕೋ ಭಾವದಿಂದ ಗೈದಿರುವ ನಿಜವಾದಲ್ಲಿ ಈ ಪವನಾಸ್ತ್ರದ ವಿಷವು ಸುರಕುಲಕ್ಕೆ ದೀರ್ಘ ನಿದ್ದೆಯನ್ನುಂಟು ಮಾಡಲಿ. ಎಲ್ಲವೋ ಮಾಯವಿ ಕೇಳು, ಪಂಚ ಮಹಾಭೂತಗಳೇ ಕೇಳಿ, ನನ್ನೀ ವರ್ಣಾಸ್ತ್ರದಿಂದ ನಿನ್ನನ್ನು ತಲೆಯನ್ನು ತೆಗೆದಿದ್ದಲ್ಲಿ ಆ ಜಗನ್ಮಾತೆಯ ನನ್ನನ್ನು ವ್ಯಭಿಚಾರದಿಂದ ಎತ್ತಳೆಂದು ಭಾವಿಸಿ. ಹಲವು ದುರಾತ್ಮ ಎಲ್ಲೋ ಅಷ್ಟದಿಕ್ಪಾಲಕರಾದ ಹರಿಹರ ಬ್ರಹ್ಮರೇ, ನೀವು ರಕ್ತ ಬೀಜಾಸುರನ ಸೆರೆಯಿಂದ ತಪ್ಪಿಸಿ ಅಗಲಿದಿಂದಲೂ ನಿಮ್ಮ ಮುಖ ಕಮಲಗಳನ್ನೇ ಗಮನಿಸಿರಲಿಲ್ಲ. ಯುದ್ಧದ ನೆಪದಿಂದ ನಿಮ್ಮೆಲ್ಲರನ್ನು ಕಂಡ ನಾನೇ ಧನ್ಯನು. ತ್ರಿಮೂರ್ತಿಗಳೇ, ನಿಮ್ಮನ್ನು ರಕ್ಷಿಸಲಿಕ್ಕೆ ಬಂದಿರುವ ಮಹಾದೇವಿಯ ದರ್ಶನದಿಂದ ನನ್ನಂತ ಭಾಗ್ಯಶಾಲಿಯು ಈ ಜಗತ್ತಿನಲ್ಲಿಯೇ ಯಾರು ಇಲ್ಲ. ತಾಯಿ, ಇವನು ಯಾವ ಸಂಧಾನಕ್ಕಾಗಿ ಬಂದನೆಂದು ಅದೇ ತಿಳಿಯದಾಗಿದೆ. ಇವನ ಕುಹುಕ ಮಾತುಗಳಿಂದ ಮೋಸವಾಗದಿರು. ಈ ಚಾಂಡಲನನ್ನು ಹಾಗೆ ಬಿಡಬಾರದು. ತಾಯಿ, ರಕ್ತ ಬೀಜನ ಹೇಳಿಕೆಯಂತೆ ನಮ್ಮೆಲ್ಲರನ್ನು ಮುಳ್ಳಿನ ಪಂಜರಕ್ಕೆ ಹಾಕಿ ನಾನಾ ವಿಧವಾದ ಕಷ್ಟಗಳನ್ನು ಕೊಟ್ಟ ಚಾಂಡಾಳನಿವನು. ಇವನನ್ನು ಹಾಗೆ ಬಿಡಬೇಡ. ನನ್ನನ್ನು ಸಹ ಸೆರೆಯಲ್ಲಿ ಹಾಕಿದ ಈ ಚಾಂಡಾಲನನ್ನು ಹಾಗೆ ತಾಯಿ, ತ್ರಿಮೂರ್ತಿಗಳೆಲ್ಲರನ್ನೂ ಸೆರೆಗೆ ಹಾಕಿದ್ದಲ್ಲದೆ ಲೋಕ ಸಂಚಾರಿಯಾದ ನನ್ನನ್ನು ಕೂಡ ಸೆರೆಗೆ ಹಾಕಿದ್ದನು. ಈ ದುರಾತ್ಮನನ್ನು ಹಾಗೆ ಬಿಡಬೇಡ ಮಾತೆ. ಸುರ ದಿಕ್ಪಾಲಕರೇ, ಸ್ವಲ್ಪ ಸಮಾಧಾನವನ್ನು ಹೊಂದಿ. ಇವನು ಬಂದಿರುವ ಸಮಾಚಾರವನ್ನು ತಿಳಿದು ಆಮೇಲೆ ಮಾತಾಡೋಣ. ವಿತರಣ, ರಕ್ತ ಬೀಜನ ಮಾತಿನಂತೆ ಯುದ್ಧ ಭೂಮಿಗೆ ಬಂದು ನಿನ್ನ ಶಸ್ತ್ರಗಳನ್ನೆಲ್ಲ ಬಿಸಿಟ್ಟು ಹೀಗೇಕೆ ಕುಳಿತೆ? ಯುಗ ಶತಮಾನ ಮಹಾತ್ಮಳ ಅಗಣಿತ ತಪವೆಸಗಿ
ಚಿನ್ಮಯಳೆ, ಭುವನ ಧಾರಳೆ, ಸದ್ಭಕ್ತ ಹೃದಯ ನಿವಾಸಕಳೆ, ಸರ್ವ ಮಂಗಳೆಯೇ, ಪಾಪಿಯಾದ ನನಗೆ ಸದ್ಗತಿಯನ್ನು ಕೊಟ್ಟು ರಕ್ಷಿಸು ತಾಯಿ, ರಕ್ಷಿಸು. ಮೋಕ್ಷಕ್ಕೆ ಸಲ್ಲದ ಪಾಪಕರ್ಮಿಯೂ ನಾನು, ಗುರುವನ್ನು ಮಾನ್ಯರನ್ನು ಸೇರದ ನರಕಜೀವಿಯೂ ನಾನು. ನನಗೆ ಜನನ ಮರಣಗಳೆಂಬ ಬೆಂಕಿ ಹತ್ತದಂತ ಮೋಕ್ಷವನ್ನಿತ್ತು ನನ್ನನ್ನು ರಕ್ಷಿಸು ತಾಯೇ, ರಕ್ಷಿಸು. ಕುಮಾರ, ಮೆಚ್ಚಿದೆನು ನಿನ್ನ ಅಪಾರ ಜ್ಞಾನ ವೈರಾಗ್ಯಕ್ಕೆ. ಇನ್ನು ಮುಂದೆ ನಿನ್ನಿಷ್ಟದಂತೆಯೇ ಆಗಲಿ. ನಿನಗೆ ಯಾವ ಭವ ಬಂಧನಗಳು ಬರಲಾರವು. ನನ್ನ ಸನ್ನಿಧಿಯಲ್ಲಿಯೇ ಇರು. ವಿತರಣ, ನೀನೇ ಸುಕೃತಶಾಲಿ, ಜಗಜ್ಜನನಿ ಆಶೀರ್ವಾದದಿಂದ ನೀನೇ ಪುಣ್ಯಶಾಲಿ. ಪುತ್ರ ನಾರದ, ತಾಯಿ ಈ ರಕ್ತ ಬೀಜನಲ್ಲಿ ಹೋಗಿ ಈ ವಿತರಣನ ಸಮಾಚಾರವನ್ನು ವಿವರವಾಗಿ ತಿಳಿಸಿ ಬಾ. ಆಜ್ಞೆ ಮಾತೆ. ದೇವದ ಸಚಿವ ವಿತರಣನು ಇದುವರೆಗೂ ಬಾರದಿರಲು ಕಾರಣವೇನು? ಆ ಸುರ ದಿಕ್ಪಾಲಕರೊಡನೆ ಸುರದೇವತೆಯೊಡನೆ ಹೋರಾಡಿ ಜಯಿಸಿದನೋ ಅಥವಾ ಮಡಿದನೋ ಅದೇ ತಿಳಿಯದ್ದಾಯ್ತೆ. ಆ ಕಡೆ ಹೋಗೋಣ. ಮಹಾದೇವ ಮಹಾದೇವ. ಪೂಜ್ಯರಿಗೆ ವಂದಿಸುವೆನು. ನಾರದರೆ, ಈ ದಿನ ಯುದ್ಧ ಭೂಮಿಗೆ ವಿತರಣನು ಇದುವರೆಗೂ ಸಚಿವ ವಿತರಣಕ್ಕೆ ಬಾರದಿರುವ ಕಾರಣ ಎಂಬುದನ್ನು ಆಲೋಚಿಸುವಷ್ಟರಲ್ಲಿ ತಮ್ಮ ದರ್ಶನವಾಯಿತು. ದಾನವೇಶ, ನಿಮ್ಮ ವಿತರಣಂತಹ ಪರಾಕ್ರಮೆಯನ್ನು ನಾನು ಇದುವರೆಗೂ ಕಂಡಿರಲಿಲ್ಲ. ಕೇಳು, ರಣರಂಗದಲ್ಲಿ ತ್ರಿಮೂರ್ತಿಗಳನ್ನು ಒಡದೋಡಿಸಿ ಆಮೇಲೆ ಆ ಪರಂಜ್ಯೋತಿಯ ದರ್ಶನ ಮಾತ್ರದಿಂದ ಶರಣಾಗತನ. ಏನು ಮಂತ್ರಿ ವಿತರಣೆಗೆ ಎದುರಳಿ ಆ ದುರಾತ್ಮಳು ಶರಣಾಗತಳಾದಳೇನು? ನಾರದರೆ, ನಾನು ಯುದ್ಧವನ್ನು ಪ್ರಾರಂಭಿಸುವ ಮೊದಲೇ ನನ್ನ ಮಂತ್ರಿ ವಿತರಣನ್ನು ಕಳಿಸಿದ್ದರೆ ಬಹಳ ಲೇಸಾಗುತ್ತಿತ್ತು. ಹೌದು, ಬಹಳ ಲೇಸಾಗುತ್ತಿತ್ತು. ಇರಲಿ, ಮುಂದಿನ್ನೇನು ಪೂಜ್ಯರೇ, ಅವರೆಲ್ಲರನ್ನು ಬಂಧಿಸಿ ತೆಗೆದುಕೊಂಡು ಬರುತ್ತಿರುವುದಲ್ಲವೇ? ರಕ್ತ ಬೀಜಾಸುರ, ಯಾರನ್ನ ಸೆರೆ ಹಿಡಿದುಕೊಂಡು ಬರುತ್ತಿರುವರು? ಏನು ಕತೆ? ಈಗ ನೀನೇ ಯುದ್ಧಕ್ಕೆ ಹೋಗಬೇಕಲ್ಲವೇ? ಪೂಜ್ಯರೇ, ಮತ್ತೆ ಯುದ್ಧವೇತಕ್ಕೆ? ಏತಕ್ಕೆಂದರೆ ರಣಭೂಮಿಗೆ ಹೋದ ನಿಮ್ಮ ವಿತರಣನು ರಣಭೂಮಿಗೆ ಹೋದಾಕ್ಷಣವೇ ಆ ಮಹಾದೇವಿಯ ದರ್ಶನ ಮಾತ್ರದಿಂದ ಆ ಓಂಕಾರ ಸ್ವರೂಪಿಣಿಗೆ ಶರಣಾಗತನಾದನು. ಏನು? ನಮ್ಮ ವಿತರಣು ಆ ದುರಾತ್ಮಳಿಗೆ ಎದುರಿ ಶರಣಾಗತನಾದನೇ? ದುರಾತ್ಮ, ಕಬಡ್ಡಿ, ಇಂತಹ ವಂಚನೆ. ನಾರದರೆ, ಮೊದಲು ಅವನನ್ನು ತುಂಡು ತುಂಡಾಗಿ ಕತ್ತರಿಸಿ ನನ್ನ ಕ್ರೋಧಾಗ್ನಿಯನ್ನು ನಿವಾರಿಸಿಕೊಳ್ಳುತ್ತೇನೆ. ಮದಾಂಧನೆಂಬ ಮತಿಸಿದ ಮದಮದೇವರ್ಗಳ ಮದಾಂಧನೆಂಬ ಮತಿಸಿದ ಮದಮದೇವರ್ಗಳ ಗದಾಗ್ರಹದಿ ಒದಿಸುತ್ತವರು ಸದತೆಡುವನು ಸಮರತೆ. ಗದಾಗ್ರಹದಿ ಒದಿಸುತ್ತವರು ಸದತೆಡುವನು ಸಮರತೆ. ಮದಾಂಧನೆಂಬ ಮತಿಸಿದ ಮದಮದೇವರ್ಗಳ ಎಂದು ಭಾವಿಸಿದೆಯಾ ಅವಿವೇಕಿ? ತ್ರಿಭುವನದಲ್ಲಿ ಯಾವ ಗಂಧರ್ವ ನಾಗಾಪ್ಸರೆಯರು ಆ ಅಂಬಿಕೆಗೆ ಸಾಟಿಯಾಗಲಾರರು. ಬ್ರಹ್ಮನ ರಾಣಿ ಸರಸ್ವತಿಯು, ಇಂದ್ರನ ರಾಣಿ ಶಚಿಯರು ಆಕೆಯ ಪಾದಚಾರಿಕೆಯರಾಗಿರುವರು. ಮಹಾಮುನಿ ಋಷಿಪತ್ನಿಯರು ಕೂಡ ಆಕೆಯ ಪಾದಸ್ಪರ್ಶದಿಂದ ಪುನೀತರಾಗುತ್ತಿರುವರು. ಆಕೆಯ ಸುರದೇವತೆಯು ಅನ್ನಪೂರ್ಣೆಯು. ದಾನವರ ಮರ್ದಿಸಲು ಉದಿಸಿ ರಜತಾದ್ರಿಯಲಿ ಸುರರ ಪೊರೆಯಲು ಬಂದೆ. ಹೇ ಜಗನ್ಮಾತಾ, ಹೇ ಜಗನ್ಮಾತಾ. ಪೊರೆ ಕರುಣಾಕರಿಯೇ ಶಂಕರಿ ಅರಸುರಾಧಿಪುರೆಯೇ. ಪೊರೆ ಕರುಣಾಕರಿಯೇ ಶಂಕರಿ ಅರಸುರಾಧಿಪುರೆಯೇ. ಪೊರೆ ಕರುಣಾಕರಿಯೇ
ಕರುಣಾಕರಿಯೇ ಶಂಕರಿ ಅರಸುರಾದಿ ಕೊರೆಯೇ ಕೊರೆ ಕರುಣಾಕರಿಯೇ ಪಡೆದಿಹ ವರವನ್ನು ಕಡುಗಲ್ಲಿರುತ್ತಿದನು ಅದನ್ನ ಮೆಚ್ಚಿಸಿದ ಸಾಹಸದಿ ಪಡೆದಿಹ ವರವನ್ನು ಕಡುಗಲ್ಲಿರುತ್ತಿದನು ಅದನ್ನ ಮೆಚ್ಚಿಸಿದ ಸಾಹಸದಿ ಕಡು ತವಕದಿ ಅರ ಬ್ರಹ್ಮಲಿಂಗರನ್ ಬಿಡದೆ ಬಂಧಿಸಿದ ಸೆರೆಯೊಳಗೆ ಕೊರೆ ಕರುಣಾಕರಿಯೇ ಶಂಕರಿ ಅರಸುರಾದಿ ಕೊರೆಯೇ ಕೊರೆ ಕರುಣಾಕರಿಯೇ ಧೀರ ವೀರ ಸುಗ್ರೀವ ಚಂಡ ಚಾಮುಂಡರಾಜಿ ಮಹಿಷಾದಿಗಳ ಧೀರ ವೀರ ಸುಗ್ರೀವ ಚಂಡ ಚಾಮುಂಡರಾಜಿ ಮಹಿಷಾದಿಗಳ ಬಲಯುತ ಶುಂಭನಿ ಶುಂಭರ್ ಕರೆಯ ಪ್ರಚಂಡ ಪ್ರತಾಪಿಗಳು ವರಬಲಯುತ ಶುಂಭನಿ ಶುಂಭರ್ ಕರೆಯ ಪ್ರಚಂಡ ಪ್ರತಾಪಿಗಳು ದುರದಲ್ಲಿ ಹತರಾದರು ಶಾಂಭವಿಯನು ಗಣಕುತ ಲಾಕ್ಷಣ ರಣದೊಳಗೆ ಕೊನೆ ಕರುಣಾಕರಿಯೇ ಶಂಕರಿ ಅರಸುರಾದಿ ಕೊರೆಯೇ ಕೊನೆ ಕರುಣಾಕರಿಯೇ ಅಯ್ಯೋ ದಾನವ ಕಡುಗಲಿ ವೀರ ಹರಿಯದಾದ ದೇವಿಯ ವಿವರ ಅಯ್ಯೋ ದಾನವ ಕಡುಗಲಿ ವೀರ ಹರಿಯದಾದ ದೇವಿಯ ವಿವರ ಅಂಬಿಕೆಗಳು ನಿನ್ನೆ ಪರಿಸಮದ ಅಂತ್ಯವಾದ ನಿನ್ನೆ ವಿವರ ಅಂಬಿಕೆಯಳು ನಿನ್ನೆ ಪರಿಸಮದ ಅಂತ್ಯವಾದ ನಿನ್ನೆ ವಿವರ ಬಹು ಸಂತಸದಿಂದಲಿ ಸುರಗುತ್ತವೆಲ್ಲ ಕಲಿಯುವುದತ್ಯಾನಂದದಲ್ಲಿ ಬಹು ಸಂತಸದಿಂದಲಿ ಸುರಗುಲವೆಲ್ಲ ಕಲಿಯುವುದತ್ಯಾನಂದದಲ್ಲಿ ಕೊರೆ ಕರುಣಾಕರಿಯೇ ಶಂಕರಿ ಅರಸುರಾದಿ ಕೊರೆಯೇ ಕೊರೆ ಕರುಣಾಕರಿಯೇ ಹಸಿದೆ ಹೆಬ್ಬುದಂತೆ ಮಹಾಕ್ರೋಧವಿಷ್ಟನಾಗಿ ಅವನೇ ಈ ಸಾರಿ ಯುದ್ಧಕ್ಕೆ ಬರಬಹುದು. ತಾಯಿ, ಅವನ ಹೃದಯದಿಂದ ಒಂದು ಹನಿ ರಕ್ತ ಭೂಮಿಗೆ ಬಿದ್ದಾಕ್ಷಣವೇ ಅವನಂತ ಅಸಂಕೋಟ್ಯಾದ ರಾಕ್ಷಸರು ಉದ್ಭವಿಸುವಂತ ಪ್ರಬಲ ವರವನ್ನು ಆ ಶಂಕರನೇ ಕರುಣಿಸಿರುವನು. ತಾಯಿ ಅವನ ಅಮೋಘವಾದ ತಪಸ್ಸಿಗೆ ಮೆಚ್ಚಿ ಅವನು ಬೇಡಿದ ವರವನ್ನಿತ್ತು ಅಷ್ಟದಿಕ್ಪಾಲಕರು ಹರಿಹರ ಬ್ರಹ್ಮಾದಿಗಳಾದ ನಾವು ಅಲ್ಲದೆ ನಿನ್ನನ್ನು ಈ ಗೋರಿ ಕಷ್ಟಕ್ಕೆ ಸಿಕ್ಕಿಸಿದ ನನ್ನ ಸರ್ವಾಪರಾಧವನ್ನು ಮಂದಿಸು ತಾಯೇ. ಪುತ್ರರೇ, ತೇಜೋವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿಯೇ ಮುಳುಗಿಸಿದನು. ಆದರೂ ಅವನ ಮನವು ಚಲಿಸಲಿಲ್ಲ. ಎಂಥ ಅಭಿಮಾನ ಶೂರ ವೀರನವನು. ತಾಯಿ ಅದೋ ರಕ್ತವೇ ನನ್ನ ಯುದ್ಧಕ್ಕೆ ಬಂದನು. ನಿನ್ನ ಅರ್ಥಗಳನ್ನು ಧರಿಸಿದ್ದಳ ಅಯ್ಯೋ ದಾನವ ಕಡುಗಲಿ ವೀರ ಹರಿಯದಾದ ದೇವಿಯ ವಿವರ ಅಯ್ಯೋ ದಾನವ ಕಡುಗಲಿ ವೀರ ಹರಿಯದಾದ ದೇವಿಯ ವಿವರ ಅಂಬಿಕೆಯೊಳು ನಿನ್ನೆ ಪರಿಸಮದ ಅಂತ್ಯವಾದ ನಿನ್ನೆ ವಿವರ
ಜಗನ್ಮಾತೆ, ನಿನ್ನ ಆಜ್ಞೆಯಂತೆ ಸ್ವರ್ಗಲೋಕವನ್ನು ಇಂದ್ರನಿಗೂ, ಸತ್ಯಲೋಕವನ್ನು ಬ್ರಹ್ಮನಿಗೂ, ಕೈಲಾಸವನ್ನು ಶಂಕರನಿಗೂ ಬಿಟ್ಟು ಕೊಡಬೇಕೆಂಬ ನಿನ್ನ ಆಜ್ಞೆಯನ್ನು ತಿಳಿಸಿದ ಕೂಡಲೇ ಅತ್ಯಾಗ್ರಹದಿಂದ ಲೋಕತ್ರಯವೇ ಅದರುವಂತೆ ಕೆರಳಿ ಕೆಂಡಗಳನ್ನು ಕಾರುತ್ತಾ ಸ್ವೇಚ್ಛೆಯಾಗಿ ಹೊರಟಿದ್ದಲ್ಲದೆ ರಣಭೂಮಿಯಲ್ಲಿ ತ್ರಿಮೂರ್ತಿಗಳನ್ನು ಮತ್ತು ಲೋಕಮಾತೆಯಾದ ನಿನ್ನನ್ನು ಪೂರ್ಣಾಹುತಿ ತೆಗೆದುಕೊಳ್ಳುವನೆಂದು ಈ ಸಾರಿ ಯುದ್ಧಭೂಮಿಗೆ ಹೊರಟಿರುವನು. ಈ ಸಾರಿ ಆ ರಕ್ತಬೀಜಾಸುರನೇ ಯುದ್ಧಕ್ಕೆ ಬರಲಿರುವನು ಜಗನ್ಮಾತ. ಎಲ್ಲಾ ಮಧಾಂತ ಎಷ್ಟು ಎಚ್ಚರಿಕೆಯನ್ನು ಕೊಟ್ಟರೂ ತನ್ನ ಪ್ರತಿಷ್ಠೆಯನ್ನೇ ತೋರಿದ ಆ ದಾನವಧನನ್ನು ಸಂಹರಿಸಿ ಲೋಕೋದ್ಧಾರ ಮಾಡುವೆನು. ನಿನಗೆ ದುರದಿ ಜಯ ಮಾತು ಕಲಸ ನೋಡೆಂದ ಈ ರಕ್ತನ ದಟ, ಕಲಸ ನೋಡೆಂದ ಈ ರಕ್ತನ ದಟ. ಮರಿದೇಕೆ ನಮ್ಮನೆ ಬಡಬಡಿಪ ಸಾಕಿ ಸಹಿಸಿಂದು ನಾ ಬಿಡುವ ಸಾಯಕಗಳ ಸಹಿಸಿಂದು ನಾ ದುರದಿ ಪೌರುಷವನ್ನು ನೀ ತೋರು ನಾ ತೋರು, ನಿನಗೆಲ್ಲ ಶಕ್ತಿಯನ್ನು ನೀಚದಂತ, ನಿನಗೆ ಶಕ್ತಿ ಶಕ್ತಿಯನ್ನು ನೀಚದಂತ. ಬಡವಾನು ನೀನಿಂದ ಬಡಬಡಿಸಲೇಕೆ, ಬಡಬಡಿಸಲಿಲ್ಲ ನಮ್ಮ ಬಡಬಾಪಿ ನಿನಗೆ, ಬಡವಾನು ನೀನಿಂದ ಬಡಬಡಿಸಲೇಕೆ, ಬಡಬಡಿಸಲಿಲ್ಲ ನಾವು ಬಡಬಾಪಿ ನಿನಗೆ. ಕಡುಗಲಿರುವುದಿರ ನಾವು ಕಾಣಂತೆಯಾದವ, ಎಂಬುದನ್ನು ಕಂಡಿರ್ಬೇಡ ಸಮ, ಕಡುಗಲಿರುವುದಿರ ನಾವು ಕಾಣಂತೆಯಾದವ, ಎಂಬುದನ್ನು ಕಂಡಿರ್ಬೇಡ ಸಮ. ಇದಾದವ ನಿನಗೆ ದುರದಿ ಜಯ ಮಾತು ಕಲಸ ನೋಡೆಂದ ಕಲಸ ನೋಡೆಂದ. ಬರಿದೇಕೆ ದಂಪತಿ ಬಡಬಡಿಪೆ ಸಾಕಿ ಸಹಿಸಿಂದು ನಾ ಬಿಡುವ ಸಾಯಕಗಳ, ಸಹಿಸಿಂದು ನಾ ಬಿಡುವ ಸಾಯಕಗಳ. ಎಲೈ ಮಾಯಾ ಸ್ತ್ರೀಯಳೇ, ನೀನು ಯಾರು? ಈ ರಣಹೇಡಿಗಳಾದ ಸುರದಿಕ್ ಪಾಲಕರನ್ನು ಮರೆಹಾಕಿಕೊಂಡು ಬರಲು ಕಾರಣವೇನು? ನೀನು ಯಾರು ಮತ್ತು ಯಾರ ಪತ್ನಿ? ತ್ರಿಲೋಕಾಧಿಪತಿಯಾದ ನನ್ನೊಡನೆ ಸುಮ್ಮನೆ ಕಾದಿ ವ್ಯರ್ಥವಾಗಿ ಸಾಯಬೇಡ. ಈ ಬೂದಿ ಬಡಕ ದಾಮೋದರನ ನುಡಿಗಳನ್ನು, ದಡಿಗ ದಾಮೋದರ ನುಡಿಗಳನ್ನು ನಂಬಿ ಮೋಸ ಹೋಗಿರುವೆ, ಹೆಬ್ಬುಲಿಯ ಕೈಗೆ ಸಿಕ್ಕಿರುವೆ. ನಿನಗೆ ಚಿಂತೆ ಇಲ್ಲ, ನನಗೆ ಶರಣಾಗತಳಾಗ ನಿನಗೆ ಜೀವದಾನ ಮಾಡುವೆ. ಎಲ್ಲವೋ ದಾನವಾಥಮ, ನಾನು ಆರಂಭದನ್ನು ನಿನಗಿನ್ನೂ ಅರ್ಥವಾಗಲಿಲ್ಲವೇ? ಕೇಳು, ಈ ದಾರುಣಿಯೇ ನಾನು. ನಾನು ಮಂಡಿಯೂರಿ ಕುಳಿತಿರುವ ಈ ನನ್ನ ರಥ ಸೂರ್ಯ ಚಂದ್ರರೇ ನನ್ನ ರಥದ ಚಕ್ರಗಳು, ಚತುರ್ವೇದಗಳೇ ನನ್ನ ರಥದ ಅಶ್ವಗಳು. ಇನ್ನು ನನ್ನೊಡನೆ ನಿಂತು ಯುದ್ಧ ಮಾಡು. ದುರಾತ್ಮಳೆ, ಚಂಡ ಚಾಮುಂಡರನ್ನು ಜಯಿಸಿದೆಂದು ಗಂಡುಗಲ್ಕರನ್ನು ನನ್ನಲ್ಲಿ ತೋರಿಸುತ್ತಿರುವೆಯಾ? ಪ್ರಚಂಡ ಪ್ರತಾಪಿಯಾದ ಮಹಿಷಾಸುರನೆಂದು ಮರ್ದಿಸೆಂದು ನೆರೆಯಬೇಡ. ಆ ಪ್ರಚಂಡ ಪ್ರತಾಪಿಯ ನನ್ನಡಿ ಕಾದಿ ಯುದ್ಧ ಮಾಡು. ದಿವಾಭೀತ, ಹಾಗಾದರೆ ಸಹಿಸಿಕೋ ಈ ಅಸ್ತ್ರದ ತ್ರಾಣವನ್ನು. ದುರಾತ್ಮಳೆ, ಈ ರಕ್ತ ಬೀಜಾಸುರನ ಅಖಂಡ ಶಕ್ತಿಯನ್ನು ಪ್ರಯೋಗಿಸಿ ಸಹಿಸಿಕೋ. ದುರಾತ್ಮಳು ಮೂರ್ಛೆ ಹೋದಳು. ಎಲವೋ ಬಡ ನಾರಾಯಣ, ರಾಕ್ಷಸ ವಿಪಕ್ಷನೆ, ನಿಲ್ಲು ದ್ರೋಹಿ. ಎಲ್ಲವೋ ರಕ್ತ ಬೀಜ, ಶಾಂಭವಿಯನ್ನು ಮೂರ್ಛೆ ಕೆಡವಿದ ಮೇಲೆ ನಾವಾದರೂ ಇನ್ನೇಕೆ ಬದುಕಬೇಕು? ಇದು ನಿನ್ನ ರುಂಡವನ್ನು ಚಂಡಾಡಲು ನನ್ನ ಗದ್ದ ಖಡ್ಗಗಳೇ ಕುಣಿದಾಡುತ್ತಿರುವುದು. ನಿಲ್ಲು ದೈತ್ಯಾದವ. ಎಲ್ಲವೋ ರಕ್ತ ಬೀಜಾಸುರನ ಪರಾಕ್ರಮವನ್ನು ಅರಿದ ಚಕ್ರಪಾಣಿ, ಚಂಡ, ನಿನ್ನ ಗದಾ ಖಡ್ಗಗಳು ಕುಣಿಯುವುದಾಗಿರಲಿ, ನಿನ್ನನ್ನೇ ನಿಂತಲ್ಲೇ ನಿಲ್ಲದಂತೆ ಕುಣಿಸುವೆನು. ನಿನ್ನ ಶಿರಸ್ಸನ್ನು ಗಗನಕ್ಕೆ ತೋರಿಸುವೆನು. ನಿಲ್ಲು ಅದವ. ನಿಲ್ಲು, ಯುದ್ಧವೇ ಆಗಲಿ. ಬಾ. ಈ ನೀಚನು ನಿಲ್ಲು. ಈ ನೀಚನು ಧೀರನಂತೆ ಬಂತು, ಚೋರನಂತೆ ಪಲಾಯನ ಮಾಡಿದನು. ಇವನೊಬ್ಬ ಸನ್ಯಾಸಿ. ನಿಲ್ಲು ಕೈಲಾಸವಾಸಿ. ಎಲ್ಲವೋ ರಕ್ತ ಬೀಜ, ಜಗನ್ಮಾತೆಯಾದ ಭೂದೇವಿಯನ್ನು ಶಿಷ್ಟ ಸಂರಕ್ಷಕನಾದ ವಿಷ್ಣುವನ್ನು ಜಯಿಸಿದ್ದೀನೆಂದು ಪಾಲನೇತ್ರನನ್ನು ಅನ್ನಾರ್ಯ ಯುದ್ಧಕ್ಕೆ ನಿಂತೆಯ. ಇದು ಈ ಅಗ್ನೇಸ್ತ್ರ ನಿನ್ನ ಶಿರಸ್ಸನ್ನು ಗಗನಕ್ಕಾರಿಸುವನು ಮದಂದ. ಭೂತಪತಿ, ಮಿತಿಯಿಲ್ಲದೆ ಬಿಟ್ಟ ನಿನ್ನ ಆಗ್ನೇಸ್ತ್ರವನ್ನು ಒರೆಸಿಬಿಟ್ಟಿದ್ದೇನೆ. ಎಲ್ಲವೋ ರಣಹೇಳಿ, ನಾನಾರಂಭದನ್ನರಿಯದ ಯುದ್ಧಕ್ಕೆ ನಿಂತಿರುವೆ, ರಣರಂಗದಲ್ಲಿ ನಿಂತಿರುವೆ. ಎಲ್ಲವೋ ಬಡ ಬೈರಾಗಿ, ನೀನು ನನ್ನನ್ನು ಸುಡಲು ನಾನೇನು ಕುಸುಮ ಬಾಣನಲ್ಲ, ವೈರಿ ಶಿಕ್ಷಣ ದುರಂಧರನು. ವಿವೇಕಲ್ಲದೆ ಮಿತಿಮೀರಿ ಹೊರಟುವುದಾದರೆ ನಿನ್ನ ರುಂಡವು ಮುಂಡದ ಮೇಲೆ ಆಡುವುದು. ಸಾಕು ನಿಲ್ಲಿಸು ನಿನ್ನ ಪೌರುಷವನ್ನು. ನಿಲ್ಲು, ಯುದ್ಧವೇ ಆಗಲಿ. ಬಾ, ಯುದ್ಧವೇ ಆಗಲಿ. ಮಲ್ಲ ಯುದ್ಧದಲ್ಲಿ ಯಾರೋ ನಿನ್ನನ್ನು ಪ್ರತಾಪಿ ಅಂತ ಹೇಳಿದ್ರು. ನಿಲ್ಲು, ಮಲ್ಲ ಯುದ್ಧವೇ ಆಗಲಿ. ಬಾ, ಮಲ್ಲ ಯುದ್ಧವೇ ಆಗಲಿ.
ಸರಿ ಸರಿ, ಹರಿಹರನ್ನು ಜಯಿಸಿದ್ದಾಯ್ತು. ಇನ್ನುಳಿದಿರೋದು ಸೃಷ್ಟಿಕರ್ತ ಬ್ರಹ್ಮ. ಬಾ ನಾಲ್ಕು ತಲೆಯವನೇ. ಕೆಲವೋ ರಕ್ತ ಬೀಜ ಆದಿಶಕ್ತಿಯಾಗಿ ಹರಿಹರನನ್ನು ಗೆದ್ದೆಂದ ಮಾತ್ರಕ್ಕೆ ಸೃಷ್ಟಿಸಿದ ನನ್ನೊಡನೆ ಇದ್ದಕ್ಕೆ ನಿಲ್ಲ ದುರಾತ್ಮ. ಎಲ್ಲ ನಾಲ್ಕು ತಲೆಯವನೇ. ಆಯ್ತು, ತ್ರಿಮೂರ್ತಿಗಳನ್ನು ಜಯಿಸಿದಾಯ್ತು. ಭ್ರಷ್ಟರಾದ ಭದ್ರಕಾಳಿಯನ್ನು ಮೂರ್ಛೆಗೊಳಿಸಿದ್ದಾಯ್ತು. ನನ್ನ ದಾನ ಕುಲವನ್ನು ಬಲಿ ತೆಗೆದುಕೊಂಡ ಈ ರಣಮಾರಿಯನ್ನು ತುಂಡು ತುಂಡಾಗಿ ಕತ್ತರಿಸಿ ನನ್ನ ರಣದಾಜ್ಞೆಯನ್ನು ತೀರಿಸಿಕೊಳ್ಳುತ್ತೇನೆ. ಫಲ ರುಧಿರಾಸುರ, ಮೆಚ್ಚಿದೆನು ನಿನ್ನ ಅದ್ಭುತ ಪರಾಕ್ರಮಕ್ಕೆ. ಆದರೆ ನಿನ್ನ ನೀ ರೂಪಿನಿಂದ ಗೆಲ್ಲಲು ಸಾಧ್ಯವಿಲ್ಲ. ಇದೋ ನೋಡು, ಮಹಾಕಾಳಿಯ ರೂಪವನ್ನು ಧರಿಸಿದ್ದೇನೆ. ಇನ್ನು ರಣರಂಗದಲ್ಲಿ ನಿಂತು ನನ್ನೊಡನೆ ಯುದ್ಧ ಮಾಡೋ. ಬಲಾಂಬಿಕೆ, ನಿನ್ನ ಪೌರುಷಕ್ಕೆ ನಾನು ಮೆಚ್ಚಿದೆ. ಲೋಕದಲ್ಲಿ ವಿಚಾರಿಸಿ ನೋಡಿದರೆ ನೀನೇ ಗಂಡುಗಲಿ, ನೋಡಿದರೆ ನೀನೇನು ಹೆಂಗಸಲ್ಲ. ಮುಖದಲ್ಲಿ ಮೀಸೆ ಹೊತ್ತು ನಿನ್ನನ್ನು ಕರೆತಂದಿರುವ ಈ ಹರಿಹರ ಸುರಧಿ ಪಾಲಕರೇ ಹೆಂಗಸರು. ದುರಾತ್ಮಳೆ, ಈ ಮೂರ ಲೋಕದಲ್ಲಿ ನನ್ನೆದುರು ನಿಂತು ಯುದ್ಧ ಮಾಡಿದವರನ್ನು ನಾ ಕಾಣೆ. ನಿನ್ನನ್ನೀಗ ನನ್ನ ಗದಾಗಂಡದಿಂದ ಸಂಹರಿಸಿದ್ದರೆ ನಾನು ರುಧಿರಾಸುರನೇ ಅಲ್ಲ. ಈ ದಿವ್ಯಾಸ್ತ್ರವನ್ನು ಸಹಿಸಿಕೋ ಚಾಂಡಾಲ. ನೋಡು, ನೀನು ಬಿಟ್ಟ ಬಾಣಕ್ಕೆ ನನ್ನಂತ ಅಸಂಖ್ಯಾತದವರು ಉದ್ಭವಿಸುವರು. ಮಾಡು, ಯುದ್ಧ ಮಾಡು. ಫಲ ರಕ್ತ ಬೀಜ, ನಿನ್ನಂಥ ಅದ್ಭುತ ಪರಾಕ್ರಮಿಯನ್ನು ನಾನು ಇದುವರೆಗೂ ಕಾಣೆ. ರಕ್ಕಸ, ಮುಂದಿನ ಯುಗಗಳಲ್ಲಿಯೂ ನಿನ್ನಂತ ಅಧಮರು ಉದ್ಭವಿಸಲಾರರು. ಅಪ್ಪಿಕೋ ಮಹಾಸ್ತ್ರವನ್ನು. ಅಕಟ ಅಕಟ, ಏನು ಆಶ್ಚರ್ಯವಿದು! ಈ ಸ್ತ್ರೀಯಳ ಮಹಿಮೆಯು ಹರಿಹರರ ಬ್ರಹ್ಮರನ್ನು ಮೀರಿಸುವಂತಿದೆಯಲ್ಲ. ಇಂಥ ಭಾಗ್ಯಶಾಲೆ, ಇಂಥ ಪರಾಶಕ್ತಿಯೊಡನೆ ಹೋರಾಡಿ ಜಯಿಸಿದರೆ ನಾನೇ ಪರಾಶಾಲೆ. ಏನು ಆಶ್ಚರ್ಯವಿದು! ಸುರದಿಕ್ಪಾಲಕರು, ಪ್ರಮಥರು, ಹರಿಹರ ಸುರದಿಕ್ಪಾಲಕರು, ಸರ್ವ ಮುನಿಗಳು, ಸಕಲ ಮಹಾತ್ಮಳ ಹೃದಯದಲ್ಲಿ ವಾಸವಾಗಿರುವಲ್ಲ. ಇಂಥ ಪರಾಶಕ್ತಿಯೊಡನೆ ಹೋರಾಡಿ ಜಯಿಸಲಿ ನಾನೆಲ್ಲಿಯೂ ಕಾಣೆ. ಇಂಥ ಪರಾಶಕ್ತಿಯೊಡನೆ ಜಯಿಸಿದರೆ ನಾನೇ ತ್ರಿಭುವನ ಪರಾಕ್ರಮಿ. ಎಲೈ ಪರಾಶಕ್ತಿ, ಈಗ ನನ್ನೆಲ್ಲ ಕಂಡ ಶಕ್ತಿಯನ್ನು ಪ್ರಯೋಗಿಸುವೆ. ನಿನ್ನ ಪ್ರಾಣವನ್ನು ಉಳಿಸಿಕೋ. ಹರ ಹರ, ಈ ಪರಾಕ್ರಮಿಯ ಗದ ಹೊಡೆತಕ್ಕೆ ತ್ರಿಲೋಕವೇ ತತ್ತರಿಸುತ್ತಿರುವುದಲ್ಲ. ದಾನವಾಧಮ, ಭೂದೇವಿಯಾದ ನನ್ನೊಡನೆ ನಿಂತು ಎಷ್ಟು ಶೌರ್ಯದಿಂದ ಕಾದಾಡುತ್ತಿರುವೆ ಎಲ್ಲವೇ? ಇಲ್ಲ, ನಿನ್ನನ್ನು ಈ ರೂಪದಿಂದ ಗೆಲ್ಲಲು ಸಾಧ್ಯವಿಲ್ಲ. ಮತಾಂಧ, ಈಗ ನೋಡು, ಆಕಾಶವನ್ನೇ ನಾಭಿಯನ್ನಾಗಿ, ದಿಕ್ಕುಗಳನ್ನೇ ಕಪೋಲಗಳನ್ನಾಗಿ, ನಕ್ಷತ್ರಗಳನ್ನೇ ಪುಷ್ಪ ಮಾಲಿಕೆಯನ್ನಾಗಿ, ವೇದಗಳನ್ನೇ ಧ್ವನಿಯನ್ನಾಗಿ, 14 ಲೋಕಗಳನ್ನೇ ಉದರವನ್ನಾಗಿ, ತ್ರಿಮೂರ್ತಿಗಳ ಮಾತಿನಂತೆ ಈ ನೆಲದ ಮೇಲೆ ನನ್ನ ನಾಲಿಗೆಯನ್ನು ಚಾಚಿ ಬಿಸಿಯಾದ ನಿನ್ನ ನೆಂದರವೆನ್ನೆಲ್ಲ ಕುಡಿದು ಮಿಕ್ಕ ರಕ್ತವನ್ನು ಭೂತ ಪ್ರೇತಗಳಿಗೆ ಉಣಬಡಿಸಿದೆ. ನಿಲಾದಮ, ರಣಭಯಂಕರ ನೆನೆಸಿ ರಣಸಿಂಹವನ್ನು ಬಿಡುವೆನೋ. ಉದರವನ್ನೇ ಹರಿದಿರುವೆ ಅಧಮದನು ಜೋಗೀಶನೇ, ಕದನದಲ್ಲಿ ಪೌರುಷವ ತೋರೆಂದು ಕುಟ್ಟಿದ ಆತ್ಮನೇ. ರಣಭಯಂಕರ ನೆನೆಸಿ ರಣಸಿಂಹವನ್ನು ಬಿಡುವೆನೋ. ಉದರವನ್ನೇ ಹರಿದಿರುವೆ ಅಧಮದನು ಜೋಗೀಶನೇ, ಕದನದಲ್ಲಿ ಪೌರುಷವ ತೋರೆಂದು ಕುಟ್ಟಿದ ಆತ್ಮನೇ. ನೀರಿ ಮದವೇರಿರುವ ನಾರಿಗಳ ಕಡಿತಿಡುವೆ, ಕರಚರಣಗಳ ಕಡಿದು ಕೊರಳ ಮಾಲೆಯ ಕರಿಪೆ. ನೀರಿ ಮದವೇರಿರುವ ನಾರಿಗಳ ಕಡಿತಿಡುವೆ, ಕರಚರಣಗಳ ಕಡಿದು ಕೊರಳ ಮಾಲೆಯ ಕರಿಪೆ. ಕಡಿಸಿಕೊಂಡುಗೆ ಹರಿಜನ ಸಮರದಲ್ಲಿ, ಕಂಡವನೆ ಕಡಿದಿರುವೆ ರುಂಡ ಮಾಲೆಯ ಕರಿಪೆ. ಕಡಿಸಿಕೊಂಡುಗೆ ಹರಿಜನ ಸಮರದಲ್ಲಿ, ಕಂಡವನೆ ಕಡಿದಿರುವೆ ರುಂಡ ಮಾಲೆಯ ಕರಿಪೆ.
ರಣ ಭಯಂಕರ ನೆನೆಸಿದ ಸಿಂಹನು ಬಿರಲ ಅಡಗವನ್ನು ಸಹಿಸಲು ನಾ ಬಿಡುವೆನಾ ಉದರ ಮನೆ ಹರಿದಿರಿ ಅಸಮದನು ಜಾತೀಶನೇ ಗಗನದಲ್ಲಿ ಪೌರುಷವ ತೋರೆ ದುರ್ಗಾತ್ಮನೇ. ಅಕಟ ನನ್ನ ಭುಜಬಲ ಸತ್ವವು ಒಳ ಇಳಿಯುವ ಹಾಗೆ ಇಳಿದೇ ಹೋಯಿತು. ನನ್ನ ಆಯುಷ್ಯಂತು ಮುಗಿದೇ ಹೋಯಿತು. ಸುರದಿಕ್ಪಾಲಕರ ಪದವು ನೆರವೇರಿತೆ. ಹರಿಹರ ಬ್ರಹ್ಮರ ಶಾಪವು ತಾಕಿತೆ. ದೈವ ಶಕ್ತಿಯ ಶಾಪವು ತಾಕಿತೆ. ನನ್ನ ಸುದತಿಯರ ಮಾಂಗಲ್ಯ ಮಣ್ಣು ಪಾಲಾಯಿತೆ. ಜೈ ಮಹಾಕಾಳಿ, ಜೈ ಮಹಾಕಾಳಿ, ಜೈ ಮಹಾಕಾಳಿ. ಹರಿಹರ ಸುರದಿಕ್ಪಾಲಕರೇ, ತಾಯಿ ದುರಾತ್ಮನಾದ ರಕ್ತಬೀಜನನ್ನು ಸಂಹಾರ ಮಾಡಿದ್ದಾಯಿತು. ನಾರಾಯಣ, ನೀನಿನ್ನು ವೈಕುಂಠಕ್ಕೆ ಹೋಗಿ ದುಷ್ಟ ಶಿಕ್ಷಣೆ ಸೃಷ್ಟ ರಕ್ಷಣೆಯ ಭಾರವನ್ನು ವಹಿಸಿಕೊ. ಪರಶಿವನೇ, ನೀನು ಕೈಲಾಸಕ್ಕೆ ಹೋಗಿ ಗಣದಾದಿಗಳೊಂದಿಗೆ ಸೌಖ್ಯದಿಂದಿರು. ಬ್ರಹ್ಮದೇವ, ನಿನ್ನ ಸೃಷ್ಟಿ ಕಾರ್ಯ ಸಕ್ತನಾಗು. ಈ ದೇವತೆಗಳಿರ ನೀವು ನಿಮ್ಮ ಸ್ಥಳಗಳಿಗೆ ತೆರಳಿರಿ. ನಾನಿನ್ನು ರಜತಾದ್ರಿಗೆ ತೆರಳುವೆನು. ಸಕಲ ದೇವ ಸಮೂಹವನ್ನು ಬಂಧ ಮುಕ್ತರನ್ನಾಗಿ ಮಾಡಿದ ಈ ಆದಿಶಕ್ತಿಯನ್ನು ನಾವೆಲ್ಲರೂ ಭಕ್ತಿಯಿಂದ ಕೊಂಡಾಡುವ ಭಕ್ತರಾದೆವು. ಶ್ರೀ ರಂಗನಾಥ ಸ್ವಾಮಿ ಕೃಪಾ ಘೋಷಿತ ನಾಡ ಮಂಡಲಕ್ಕೆ